ಹಾಯ್ ಹಲೋ ನಮಸ್ಕಾರ, ವೆಲ್ಕಮ್ ಬ್ಯಾಕ್ ಟು ಕಾಟೆ ಕನ್ನಡ. ನಾನು ನಿಮ್ಮ ಕೀರ್ತಿ. ಇವತ್ತು ಈ ಪರಿಸರದ ಮಧ್ಯ ನಮ್ಮ ಜೊತೆ ಒಂದು ಮಾಫಿಯಾ ಕಾರ್ ಇದೆ. ಯಾವ್ದು ಹೇಳಿ? MG ಗ್ಲಾಸ್ಟರ್ ಬ್ಲ್ಯಾಕ್ ಸ್ಟಾರ್ಮ್. ಇನ್ನು ಇದರಲ್ಲಿ ಬರುವಂಥ ವೇರಿಯಂಟ್ಸ್ ಶಾರ್ಪ್, ಸ್ಯಾವಿ, ಬ್ಲ್ಯಾಕ್ ಸ್ಟಾರ್ಮ್, ಸ್ನೋ ಸ್ಟಾರ್ಮ್, ಡೆಸರ್ಟ್ ಸ್ಟಾರ್ಮ್ ಅಂತ ಬರುತ್ತೆ. ಅದರಲ್ಲಿ ಈ ಕಾರ್ ಮಾತ್ರ ಸಕ್ಕತ್ತಾಗಿದೆ. ಅದರಲ್ಲೂ ಕೂಡ ರೆಡ್ ಇನ್ಸರ್ಟ್ಸ್ ಏನು ಯೂಸ್ ಮಾಡಿದ್ದಾರೆ, ಸಖತ್ ಲುಕ್ನೇ ಕೊಡುತ್ತೆ ಗಾಡಿಗೆ. ಆ್ಯಂಡ್ ಗ್ಲಾಸ್ಟರ್ ಏನಿದೆ, ಈ ನೇಮ್ನ ಬ್ರಿಟಿಷ್ ಅವ್ರದ್ದು ಜೆಟ್ ಏರ್ಕ್ರಾಫ್ಟ್ ಪ್ರೋಟೋಟೈಪ್ಗೆ ನೇಮಿಂಗ್ ಮಾಡಿದರು ಗ್ಲಾಸ್ಟರ್ ಅಂತ. ಆ ನೇಮ್ನ ಈ ಗಾಡಿಗೆ ಯೂಸ್ ಮಾಡಿದ್ದಾರೆ. ಯಾವುದೇ ಒಂದು ವೈಟ್ ಅಥವಾ ಬ್ಲ್ಯಾಕ್ ಕಲರ್ನ ವೆಹಿಕಲ್ಗೆ ಕ್ಯಾಲಿಪರ್ಸ್ ಎಲ್ಲ ರೆಡ್ ಮಾಡಿ, ಕೆಲವು ಕಡೆ ರೆಡ್ ಪೇಂಟ್ ಅಥವಾ ಸ್ಟಿಕ್ಕರ್ ಯೂಸ್ ಮಾಡಿದ್ರೆ ಸಕ್ಕತ್ತಾಗಿ ಕಾಣುತ್ತೆ. ಅದೇ ರೀತಿ ಇದು ಕೂಡ ಬೊಂಬಾಟ ಕಾಣ್ತಾ ಇದೆ. ಇವತ್ತು ಈ ಗಾಡಿಯ ಬಗ್ಗೆ ಕಂಪ್ಲೀಟ್ ರಿವ್ಯೂ ಮಾಡ್ತಾ ಇದ್ದೀನಿ. ಏನೆಲ್ಲ ಫೀಚರ್ಸ್ ಕೊಟ್ಟಿದ್ದಾರೆ ತಿಳಿಸ್ತೀನಿ. ಇನ್ನು ಇದರ ಬೇಸ್ ವೇರಿಯಂಟ್ ಎಕ್ಸ್-ಶೋರೂಮ್ ಪ್ರೈಸ್ ಸ್ಟಾರ್ಟ್ ಆಗೋದು 38,80,000ದಿಂದ. ಈ ವೆಹಿಕಲ್ ಏನಿದೆ ಟಾಪ್ ಎಂಡ್ ವೇರಿಯಂಟ್ ಬ್ಲ್ಯಾಕ್ ಸ್ಟಾರ್ಮ್ 7 ಸೀಟರ್ ವೆಹಿಕಲ್, ಅದರಲ್ಲೂ ಕೂಡ 4 ವೀಲ್ ಡ್ರೈವ್ ಇರುವಂಥದ್ದು. ಜೊತೆಗೆ ಈ ಗಾಡಿನಲ್ಲಿ ಲೆವೆಲ್ 1 ADAS ಬರುತ್ತೆ. ಅದರಲ್ಲೂ ಕೂಡ 9 ಫೀಚರ್ಸ್ ಬರುತ್ತೆ. ಜೊತೆಗೆ 30ಕ್ಕಿಂತ ಜಾಸ್ತಿ ಸೇಫ್ಟಿ ಫೀಚರ್ಸ್ ಕೂಡ ಆ್ಯಡ್ ಮಾಡಿದ್ದಾರೆ. ಇನ್ನು ಗಾಡಿ ಒಳಗೆ ಎಷ್ಟು ಸ್ಪೇಸ್ ಇದೆ ಅಂದರೆ ಎಷ್ಟು ದೂರ ಆದರೂ ಈಸಿಯಾಗಿ ಟ್ರಾವೆಲ್ ಮಾಡ್ಬೋದು ಬಿಡಿ. ಅದರಲ್ಲೂ ಸೆಕೆಂಡ್ ರೋ ಕಂಫರ್ಟ್ ಮಾತ್ರ ತುಂಬ ಚೆನ್ನಾಗಿದೆ. ಈವನ್ ಥರ್ಡ್ ರೋನಲ್ಲೂ ಕೂಡ ಒಳ್ಳೆ ನೀ ರೂಮ್ ಇದೆ. ಈವನ್ ಪ್ಯಾನೋರಾಮಿಕ್ ಸನ್ರೂಫ್ ಇದ್ರೂ ಕೂಡ ಒಳ್ಳೆ ಹೆಡ್ ರೂಮ್ ಕೊಟ್ಟಿದ್ದಾರೆ. ಆ್ಯಂಡ್ ಹಿಂದೆ ನನ್ನ ಸೈಜ್ ಅವರು 3 ಜನ ಕೂತ್ಕೋಬೋದು, ಅಷ್ಟು ಜಾಗ ಇದೆ. ಸೊ ಜಾಸ್ತಿ ಮಾತಾಡೋದು ಬೇಡ, ಡೈರೆಕ್ಟಾಗಿ ಫೀಚರ್ಸ್ಗೆ ಹೋಗೋಣ ಬನ್ನಿ. ಇನ್ನು ಪ್ರತಿ ಸಲ ಪ್ರತಿಯೊಂದು ವೆಹಿಕಲ್ದು ನಾವು ಫೀಚರ್ಸ್ ನೋಡ್ತೀವಿ ಮೊದಲನೇದಾಗಿ. ಬಟ್ ಈ ಸಲ ಇದರಲ್ಲಿರುವಂಥ ಇಂಜಿನ್ ಆಪ್ಷನ್ಸ್ ಬಗ್ಗೆ ಹೇಳ್ತೀನಿ. ಗ್ಲಾಸ್ಟರ್ನಲ್ಲಿ 2 ಇಂಜಿನ್ ಆಪ್ಷನ್ ಬರುತ್ತೆ. ಒಂದು ಮೊದಲನೇದಾಗಿ ಸಿಂಗಲ್ ಟರ್ಬೋ ಬರುತ್ತೆ, 2 ಲೀಟರ್ ಇಂಜಿನ್, ಅದು ಕೂಡ ಡೀಸೆಲ್ ಇಂಜಿನ್. ಇನ್ನು ಅದರಲ್ಲಿ 8 ಸ್ಪೀಡ್ ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ಆಪ್ಷನ್ ಇದೆ, 2 ವೀಲ್ ಡ್ರೈವ್. ಮತ್ತು ಪವರ್ ಬಂದು 161 PS ಇದೆ, ಟಾರ್ಕ್ ಬಂದು 373 ನ್ಯೂಟನ್ ಮೀಟರ್. ಇನ್ನು ಎರಡನೇದಾಗಿ ಇಂಜಿನ್ ಬರುತ್ತೆ. ಸೊ ಇದರಲ್ಲಿರೋವಂಥದ್ದು ಬ್ಲ್ಯಾಕ್ ಸ್ಟಾರ್ಮಲ್ಲಿ ಬರುತ್ತೆ. ಟ್ವಿನ್ ಟರ್ಬೋ ಬರುತ್ತೆ ಇದರಲ್ಲಿ, ಸೇಮ್ 2 ಲೀಟರ್ ಡೀಸೆಲ್ ಇಂಜಿನೇ. ಬಟ್ ಪವರ್ ಬಂದು 215 PS ಬರುತ್ತೆ, ಟಾರ್ಕ್ ಬಂದು 478 ನ್ಯೂಟನ್ ಮೀಟರ್. ಸೊ ಪವರ್ ಮತ್ತು ಟಾರ್ಕ್ ಮಾತ್ರ ತುಂಬ ಚೆನ್ನಾಗಿದೆ, ಒಳ್ಳೆ ಪವರ್ ಇದೆ. ನೋಡಿ ಈ ಗುಡ್ಡನ ಆರಾಮಾಗಿ ಹತ್ತಿಸಿದ್ವಿ. ಆ್ಯಂಡ್ ಇದರಲ್ಲಿ 4 ವೀಲ್ ಡ್ರೈವ್ ಬರುತ್ತೆ. ಸೊ ಇದರಲ್ಲಿ ಟೆರೈನ್ ಮೋಡ್ಸ್ ಕೂಡ ಇದೆ, 7 ಥರ ಟೆರೈನ್ ಮೋಡ್ಸ್ ಬರುತ್ತೆ. ಸ್ಯಾಂಡ್, ಮಡ್, ಸ್ನೋ ಮತ್ತು ಈವನ್ ರಾಕ್ ಕೂಡ ಇದೆ. ರಾಕಿಗೆ ಸ್ವಿಚ್ ಮಾಡಿಕೊಂಡು ಇದನ್ನು ಈಸಿಯಾಗಿ ಕ್ಲೈಮ್ ಮಾಡಿದ್ವಿ. ಇನ್ನು ಅದ್ರ ಜೊತೆ ಟ್ರಾನ್ಸ್ಮಿಷನ್ ಬಂದು 8 ಸ್ಪೀಡ್ ಆಟೋಮೆಟಿಕ್ ಬರುತ್ತೆ. ಇದರಲ್ಲಿ ಮ್ಯಾನ್ಯುಯಲ್ ಟ್ರಾನ್ಸ್ಮಿಷನ್ ಆಪ್ಷನ್ ಇಲ್ಲ. ಇನ್ನು ಗ್ಲಾಸ್ಟರ್ ಬಂದು 6 ಸೀಟರ್ ಅಥವಾ 7 ಸೀಟರ್ SUV. ಸೊ ಗಾಡಿ ಮಾತ್ರ ತುಂಬ ಬಲ್ಕಿಯರ್ ಆಗಿದೆ. ಆ್ಯಕ್ಚುಲಿ ಗ್ಲಾಸ್ಟರ್ಗಿಂತ ನನಗೆ ಹೆಕ್ಟರ್ ಬಲ್ಕಿಯರ್ ಅಂತ ಫೀಲ್ ಆಗುತ್ತೆ. ಗ್ಲಾಸ್ಟರ್ ಆ್ಯಕ್ಚುಲಿ ದೊಡ್ಡದಾಗಿದ್ದರೂ ಕೂಡ ಸ್ವಲ್ಪ ಕರ್ವಿ ಆಗಿದೆ. ಬಟ್ ಹೆಕ್ಟರ್ ಮಾತ್ರ ತುಂಬ ಚೆನ್ನಾಗಿದೆ. ಅದ್ರ ಗ್ರಿಲ್ ಮಾತ್ರ ಮ್ಯಾಸಿವ್ ಆಗಿ ಕೊಟ್ಟಿದ್ದಾರೆ. ಇನ್ನು ಗ್ಲಾಸ್ಟರ್ ವಿಷಯಕ್ಕೆ ಬರೋಣ. ಇಲ್ಲಿರೋದು ಬ್ಲ್ಯಾಕ್ ಸ್ಟಾರ್ಮ್ ಆ್ಯಂಡ್ ಇದರಲ್ಲಿ ತುಂಬಾ ರೆಡ್ ಕಲರ್ ಯೂಸ್ ಮಾಡಿದ್ದಾರೆ, ಹಾಗಾಗಿ ಸ್ಪೋರ್ಟಿಯರ್ ಆಗಿ ಕಾಣುತ್ತೆ. ಇನ್ನು ಫ್ರಂಟ್ ಫೇಷನ್ ನೋಡಿ ಯಾವ ರೀತಿ ಇದೆ ಅಂತ. ಅದರಲ್ಲೂ ಕೂಡ MG ಲೋಗೋ ಅಂತೂ ತುಂಬ ದೊಡ್ಡದಾಗಿದೆ. ಆ್ಯಂಡ್ ಮೆಶ್ ಟೈಪ್ನಲ್ಲಿ ಗ್ರಿಲ್ ಇದೆ, ಪಿಯಾನೋ ಬ್ಲ್ಯಾಕ್ ಫಿನಿಶಿಂಗ್ ಯೂಸ್ ಮಾಡಿದ್ದಾರೆ. ಜೊತೆಗೆ ಫ್ರಂಟ್ ಕ್ಯಾಮ್ರಾ ನೋಡ್ಬೋದು. ಇನ್ನು ಇದರಲ್ಲಿರುವಂಥ ಹೆಡ್ಲ್ಯಾಂಪ್ ನೋಡಿ, LED ಹೆಡ್ಲ್ಯಾಂಪ್ಸ್ ಬರುತ್ತೆ, ಅದು ಕೂಡ ಟ್ವಿನ್ ಬರುತ್ತೆ. ಜೊತೆಗೆ ಅದರಲ್ಲಿ ಕ್ರೋಮ್ ಯೂಸ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ DRLs ಇದೆ. ಆ್ಯಂಡ್ ಇದು ಆಟೋಮೆಟಿಕ್ ಫಂಕ್ಷನ್ ಇದೆ. ಜೊತೆಗೆ ಇದರಲ್ಲೂ ಕೂಡ ರೆಡ್ ಕಲರ್ ಇನ್ಸರ್ಟ್ಸ್ ಯೂಸ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕಾಣುತ್ತೆ ನೋಡೋದಕ್ಕೆ ಮಾತ್ರ. ಜೊತೆಗೆ ಕಾರ್ನರಿಂಗ್ ಫಂಕ್ಷನ್ ಇರುವಂಥ ಫಾಗ್ ಲ್ಯಾಂಪ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲೇನಿದೆ ಏರ್ ಕರ್ಟೈನ್ಸ್. ಜೊತೆಗೆ ಫ್ರಂಟಲ್ಲಿ ಪಾರ್ಕಿಂಗ್ ಸೆನ್ಸರ್ಸ್ ಬರುತ್ತೆ. 1, 2, 3, 4, 5, 6 ಅಲ್ಟ್ರಾಸಾನಿಕ್ ಸೆನ್ಸರ್ಸ್ ಇದೆ ಫ್ರಂಟ್ನಲ್ಲಿ. ಆ್ಯಂಡ್ ಈ ಗಾಡಿನಲ್ಲಿ ಆಟೋ ಪಾರ್ಕ್ ಫಂಕ್ಷನ್ ಇದೆ. ಸೊ ಹಾಗಾಗಿ ಫ್ರಂಟಲ್ಲೇ 6 ಅಲ್ಟ್ರಾಸಾನಿಕ್ ಸೆನ್ಸರ್ಸ್ನ ಪ್ರೊವೈಡ್ ಮಾಡಿದ್ದಾರೆ. ಆ್ಯಂಡ್ ಈವನ್ ಬಂಪರಲ್ಲೂ ಕೂಡ ರೆಡ್ ಕಲರ್ ಇನ್ಸರ್ಟ್ ಇದೆ. ಆ್ಯಂಡ್ ಸ್ಕಿಡ್ ಪ್ಲೇಟ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಆ್ಯಂಡ್ ಈವನ್ ಟೋಯಿಂಗ್ ಹುಕ್ ಕೂಡ ಇದೆ ಫ್ರಂಟಲ್ಲಿ. ಸೊ ಅಬ್ಸರ್ವ್ ಮಾಡ್ತಿರ್ಬೋದು, ಈ ಸೈಡಲ್ಲಿ ಇದೆ. ಇನ್ನು ಗ್ಲಾಸ್ಟರ್ನ ಡೈಮೆನ್ಷನ್ಸ್ ನೋಡೋದಾದರೆ 4.9 ಮೀಟರ್ನಷ್ಟು ಲೆಂತ್ ಇದೆ. ಲೆಂತ್ ಮಾತ್ರ ಕ್ರೇಜಿ ಆಗಿದೆ. ಇನ್ನು ವಿಡ್ತ್ 1.9 ಮೀಟರ್ ಇದೆ. ಆ್ಯಂಡ್ ಹೈಟ್ ಬಂದು 1.8 ಮೀಟರ್ ಬರುತ್ತೆ. ವೀಲ್ ಬೇಸ್ ಈ ವೀಲ್ ಸೆಂಟರಿಂದ ಆ ವೀಲ್ ಸೆಂಟರ್ಗೆ 2.95 ಮೀಟರ್ ಇದೆ. ಹಾಗಾಗಿ ಒಳ್ಳೆ ಕಂಫರ್ಟ್ ಇದೆ. ಸಸ್ಪೆನ್ಷನ್ ಸ್ಮೂತರ್ ಸೈಡ್ ಬರುತ್ತೆ. ಬಟ್ ಹೈ ಸ್ಪೀಡಲ್ಲಿ ಸ್ವಲ್ಪ ಬಾಡಿ ರೋಲ್ ಫೀಲ್ ಆಗುತ್ತೆ. ಇನ್ನು ವೀಲ್ ನೋಡೋದಾದರೆ 19 ಇಂಚ್ ಅಲಾಯ್ ವೀಲ್ಸ್ ಕೊಟ್ಟಿದ್ದಾರೆ, ಅದು ಕೂಡ ಬ್ಲ್ಯಾಕ್ ಕಲರ್ನಲ್ಲಿ. ಟೈರ್ನ ಸೈಜ್ ನೋಡೋದಾದರೆ 255/55 R19 ಇದೆ. ಇನ್ನು ಇದರಲ್ಲಿ 4 ವೀಲ್ಗೂ ಡಿಸ್ಕ್ ಬ್ರೇಕ್ ಬರುತ್ತೆ. ಜೊತೆಗೆ ಬ್ರೇಕ್ ಕ್ಯಾಲಿಪರ್ಸ್ ನೋಡಿ ರೆಡ್ ಕಲರ್ ಕೊಟ್ಟಿದ್ದಾರೆ. ಸೊ ಗಾಡಿನ ಟೋಟಲಾಗಿ ಬ್ಲ್ಯಾಕ್ ಸ್ಟಾರ್ಮೇ ಮಾಡಿದ್ದಾರೆ ವಿತ್ ರೆಡ್ ಇನ್ಸರ್ಟ್ಸ್. ನೋಡೋದಕ್ಕೆ ನಾನು ಹೇಳಿದ ರೀತಿ ಸ್ಪೋರ್ಟಿಯರ್ ಆಗಿ ಕಾಣುತ್ತೆ. ಜೊತೆಗೆ ಇಲ್ಲಿ ಒಂದು ಡಿಫ್ರೆಂಟ್ ಆಗಿರುವಂಥ ಕ್ಲಾಡಿಂಗ್ ಕೊಟ್ಟಿದ್ದಾರೆ. ಬ್ರಿಟ್ ಡೈನಾಮಿಕ್ ಅನ್ನೋ ಬ್ಯಾಡ್ಜಿಂಗ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಬ್ರಿಟಿಷ್ ಅವರ ನೋಡಿ ಫ್ಲ್ಯಾಗ್ ಸಿಂಬಲ್ ಏನಿದೆ ಅದನ್ನು ಇಲ್ಲಿ ಕೊಟ್ಟಿದ್ದಾರೆ. ಜೊತೆಗೆ ಆಟೋ ಫೋಲ್ಡ್ ಎಲೆಕ್ಟ್ರಿಕಲಿ ಅಡ್ಜಸ್ಟಬಲ್ ORVMs ಇದೆ. ORVM ಸೈಜ್ ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ. ಇಲ್ಲಿವರೆಗೂ ತುಂಬ ವೆಹಿಕಲ್ನ ರಿವ್ಯೂಗಳು ಮಾಡಿದ್ದೀನಿ, ಬಟ್ ಈ ವೆಹಿಕಲ್ ORVM ಮಾತ್ರ ನಿಜವಾಗ್ಲೂ ಮ್ಯಾಸಿವ್ ಆಗಿದೆ. ಜೊತೆಗೆ ರೆಡ್ ಕಲರ್ ಇನ್ಸರ್ಟ್. ಆ್ಯಂಡ್ ಇಲ್ಲಿ LED ಟರ್ನ್ ಇಂಡಿಕೇಟರ್ಸ್ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಕ್ಯಾಮ್ರಾ ಇದೆ. ಈ ಗಾಡಿನಲ್ಲಿ 360 ಡಿಗ್ರಿ ಕ್ಯಾಮ್ರಾ ಬರುತ್ತೆ. ಜೊತೆಗೆ ಪೆಡಲ್ ಲ್ಯಾಂಪ್ ಕೂಡ ಇದೆ. ಸೊ ಇಲ್ಲೊಂದು ಲೈಟ್ ನೋಡ್ತಾ ಇರ್ಬೋದು, ಇದರಿಂದ ಲೈಟ್ ಬರುತ್ತೆ. ನೈಟ್ ಟೈಮ್ನಲ್ಲಿ ಇಲ್ಲಿ MG ಲೋಗೋ ಬರುತ್ತೆ. ಸೊ ಹತ್ತಿ ಇಳಿಯೋದಕ್ಕೆ ತುಂಬ ಈಸಿಯಾಗಿರುತ್ತೆ, ಕೆಳಗೆ ಏನೇ ಇದ್ರೂ ಕಾಣುತ್ತೆ. ಆ್ಯಂಡ್ ಇಲ್ಲಿ ಫುಟ್ ಪೆಡಲ್ ಕೊಟ್ಟಿದ್ದಾರೆ. ಸೊ ಈಸಿಯಾಗಿ ಹತ್ತಿ ಇಳಿಬೋದು. ವಯಸ್ಸಾದವರು ಚಿಕ್ಕ ಮಕ್ಕಳಿಗೆ ಈಸಿಯಾಗಿರುತ್ತೆ. ಜೊತೆಗೆ ರೂಫ್ ನೋಡಿ ತುಂಬ ಹೈಟ್ ಇದೆ, 1.8 ಮೀಟರ್ ಅಂದರೆ ಕಮ್ಮಿನ. ನೋಡಿ ನನ್ನ ಕೈ ಎಷ್ಟು ರೀಚ್ ಆಗಬೇಕು ಅಂತ. ಜೊತೆಗೆ ರೂಫ್ ರೈಲ್ ಕೊಟ್ಟಿದ್ದಾರೆ, ಅದೊಂಥರ ಇಂಟಿಗ್ರೇಟೆಡ್ ಆಗಿದೆ ನೋಡಿ.
ಇಲ್ಲಿಂದ ಸ್ಟಾರ್ಟ್ ಆಗಿದ್ದು ಹಿಂದೆ ಬಂದಿದ್ದು ಸಪ್ರೇಟ್ ಅಂತ ಅನ್ಸೋದೇ ಇಲ್ಲ, ಕಂಪ್ಲೀಟ್ ರೂಫ್ಗೆ ಅಟ್ಯಾಚ್ ಆಗಿಬಿಟ್ಟಿದೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಈ ಗಾಡಿನಲ್ಲಿ ಇಂಟಿಗ್ರೇಟೆಡ್ ಆ್ಯಂಟೆನಾ ಕೂಡ ಬರುತ್ತೆ. ಇನ್ನು ಸೈಡ್ ಪ್ರೊಫೈಲಲ್ಲಿ ನೋಡಿ ಯಾವ ರೀತಿ ಕಾಣುತ್ತೆ ಅಂತ, ತುಂಬ ಮ್ಯಾಸಿವ್ ಆಗಿದೆ ಗಾಡಿ ಮಾತ್ರ. ಇನ್ನು ಗ್ಲಾಸ್ಟರ್ನ 4 ಡೋರ್ ಹ್ಯಾಂಡಲ್ಸ್ ಏನಿದೆ ಕ್ರೋಮ್ ಕೊಟ್ಟಿದ್ದಾರೆ, ತುಂಬ ಪ್ರೀಮಿಯಮ್ ಆಗಿ ಕಾಣುತ್ತೆ. ಫ್ರಂಟ್ 2 ಡೋರ್ ಹ್ಯಾಂಡಲ್ನಲ್ಲಿ ರಿಕ್ವೈರ್ ಸೆನ್ಸರ್ ಇದೆ. ಜೊತೆಗೆ ಇದರಲ್ಲಿ 75 ಲೀಟರ್ನಷ್ಟು ಫ್ಯೂಯಲ್ ಟ್ಯಾಂಕ್ ಕೆಪಾಸಿಟಿ ಬರುತ್ತೆ. ಲಿಡ್ ಬಂದು ಲೆಫ್ಟ್ ಸೈಡ್ನಲ್ಲಿ ಕೊಟ್ಟಿದ್ದಾರೆ. ಇನ್ನು ಗ್ಲಾಸ್ಟರ್ನ ರೇರ್ ಪ್ರೊಫೈಲ್ ನೋಡಿ ಫುಲ್ ಫ್ಲ್ಯಾಟ್ ಇದೆ, ಸ್ವಲ್ಪ ಕ್ರೋಮ್ ಕೂಡ ಯೂಸ್ ಮಾಡಿದ್ದಾರೆ. ಬಟ್ ಇಲ್ಲಿರುವಂಥ ಬ್ಯಾಡ್ಜಿಂಗ್ ಎಲ್ಲ ಬ್ಲ್ಯಾಕ್ ಮತ್ತು ರೆಡ್ ಕಲರ್ ಯೂಸ್ ಮಾಡಿದ್ದಾರೆ. MG ಬ್ಯಾಡ್ಜಿಂಗ್ ಅಂತೂ ತುಂಬ ಮ್ಯಾಸಿವ್ ಆಗಿದೆ. ಆ್ಯಂಡ್ ಇಲ್ಲಿ ರಿವರ್ಸ್ ಕ್ಯಾಮ್ರಾ ಪ್ಲೇಸ್ಮೆಂಟ್ ನೋಡ್ಬೋದು. ಇನ್ನು ನಾರ್ಮಲ್ ನೀವು ಗ್ಲಾಸ್ಟರ್ ತೊಗೊಂಡ್ರೆ ಬೇಸ್ ವೇರಿಯಂಟ್ಸ್ ಎಲ್ಲ ಅದರಲ್ಲಿ ಕ್ರೋಮ್ನ ಗ್ಲಾಸ್ಟರ್ ಬ್ಯಾಡ್ಜಿಂಗ್ ಬರುತ್ತೆ. ಬಟ್ ಇದರಲ್ಲಿ ಬ್ಲ್ಯಾಕ್ ಕಲರ್ ಮಾಡಿಬಿಟ್ಟಿದ್ದಾರೆ, ದೂರದಿಂದ ಗೊತ್ತೇ ಆಗಲ್ಲ. ಇನ್ನು ಇಲ್ಲಿ 4 ವೀಲ್ ಡ್ರೈವ್ ಏಡಾಸ್ ಅಂದರೆ ಅಡ್ವಾನ್ಸ್ ಡ್ರೈವರ್ ಅಸಿಸ್ಟ್ ಸಿಸ್ಟಮ್ ಅಂತ. ಆ್ಯಂಡ್ ಇಲ್ಲಿರುವಂಥದ್ದು 4 ವೀಲ್ ಡ್ರೈವ್ ಇದೆ. ಆ್ಯಂಡ್ ಅದರಲ್ಲೂ ಕೂಡ 7 ಥರದ ಟೆರೈನ್ ಮೋಡ್ಸ್ ಇದೆ. ಸೊ ನಿಮಗೆ ಬೇಕಿರೋಂಥ ಟೆರೈನ್ಗೆ ಸ್ವಿಚ್ ಮಾಡಿಕೊಂಡು ಈಸಿಯಾಗಿ ಡ್ರೈವ್ ಮಾಡ್ಬೋದು. ಇಲ್ಲಿ ಇಂಟರ್ನೆಟ್ ಇನ್ಸೈಡ್ ಬ್ಯಾಡ್ಜಿಂಗ್ ಕೊಟ್ಟಿದ್ದಾರೆ. ಸೊ ಆಸ್ಟರಲ್ಲೂ ಇದೆ, ಈವನ್ ಕಾಮೆಟಲ್ಲೂ ಈ ಇಂಟರ್ನೆಟ್ ಇನ್ಸೈಡ್ ಬ್ಯಾಡ್ಜಿಂಗ್ ಕೊಟ್ಟೇ ಇದ್ದಾರೆ. ಇನ್ನು ಈ ರೇರ್ ವಿಂಡ್ಶೀಲ್ಡ್ಗೆ ವೈಪರ್ ಇದೆ, ವಾಷರ್ ಇದೆ, ಡಿಫಾಗರ್ ಕೊಟ್ಟಿದ್ದಾರೆ. ಆ್ಯಂಡ್ ಚಿಕ್ಕದಾಗಿರೋಂಥ ಸ್ಪಾಯ್ಲರ್ ಇದೆ, ಹೈ ಮೋಡ್ ಸ್ಟಾಪ್ ಲ್ಯಾಂಪ್ ಕೂಡ ಇದೆ. ಇನ್ನು ಬಂಪರ್ ನೋಡಿ ಮ್ಯಾಟ್ ಮತ್ತು ಪಿಯಾನೋ ಬ್ಲ್ಯಾಕ್ ಫಿನಿಶಿಂಗ್ ಯೂಸ್ ಮಾಡಿದ್ದಾರೆ. ಆ್ಯಂಡ್ ಸ್ಕಿಡ್ ಪ್ಲೇಟ್ ಕೂಡ ಇದೆ, ಡಿಫ್ಯೂಸರ್ ಡಿಸೈನ್ ಇದೆ, ರೇರ್ ಫಾಗ್ ಲ್ಯಾಂಪ್ ಇದೆ, ರೆಡ್ ಕಲರ್ ಇನ್ಸರ್ಟ್ ಕೊಟ್ಟಿದ್ದಾರೆ. ಆ್ಯಂಡ್ ಹಿಂದೆ ಬಂಪರ್ನಲ್ಲಿ 4 ಅಲ್ಟ್ರಾಸಾನಿಕ್ ಸೆನ್ಸರ್ಸ್ ಬರುತ್ತೆ. ಜೊತೆಗೆ ಟ್ವಿನ್ ಬ್ಯಾರಲ್ ಎಕ್ಸಾಸ್ಟ್ ಟಿಪ್ ಬರುತ್ತೆ. ಇದರಲ್ಲಿರೋದು 2 ಸೈಡ್ನಲ್ಲಿ ಒಂದೊಂದಿದೆ, ಸೊ ಡಬಲ್ ಬರುತ್ತೆ. ಬಟ್ ಅದಕ್ಕೆ ಮತ್ತೆ ಡಬಲ್ ಆ್ಯಡ್ ಮಾಡಿ 4 ಟಿಪ್ಸ್ ಇರೋ ಥರ ಮಾಡಿದ್ದಾರೆ. ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ, ಸ್ಪೋರ್ಟಿಯರ್ ಆಗಿದೆ. ಇನ್ನು ಗ್ಲಾಸ್ಟರ್ನಲ್ಲಿ ಪವರ್ಡ್ ಟೈಲ್ ಗೇಟ್ ಬರುತ್ತೆ. ಇಲ್ಲೊಂದು ಬಟನ್ ಕೊಟ್ಟಿದ್ದಾರೆ, ಅದನ್ನು ಪ್ರೆಸ್ ಮಾಡಿದ್ರೆ ಓಪನ್ ಆಗುತ್ತೆ. ಇಲ್ಲಾಂದರೆ ಕಾಲನ್ನ ಈ ರೀತಿ ಒಂದು ಸಲ ಸ್ಲೈಡ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಓಪನ್ ಆಗುತ್ತೆ. ಇನ್ನು ನಂಬರ್ ವೈಸ್ ನೋಡೋದಾದರೆ ಇದರಲ್ಲಿ 373 ಲೀಟರ್ನಷ್ಟು ಬೂಟ್ ಸ್ಪೇಸ್ ಇದೆ. ಬಟ್ ಬೇರೆ ಕಾಂಪಿಟೇಟರ್ಗೆ ಕಂಪೇರ್ ಮಾಡಿದ್ರೆ ಸ್ಪೇಸ್ ಒಂದು ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇನ್ನು ಬೂಟ್ನಲ್ಲಿ ಮ್ಯಾಟ್ ಕೊಟ್ಟಿದ್ದಾರೆ, ಆ್ಯಕ್ಚುಲಿ ಇದು ಆಕ್ಸೆಸರಿಯಾಗಿ ನೀವು ತೊಗೋಬೋದು. ಇನ್ನು ಈ ಟ್ರೇ ಕೆಳಗೆ ಸ್ಪೇರ್ ವೀಲ್ಗೆ ಬೇಕಿರುವಂಥ ಪ್ರತಿಯೊಂದು ಟೂಲ್ಸ್ ಇದೆ. ಇನ್ನು ಸ್ಪೇರ್ ವೀಲ್ ಏನಿದೆ ಕೆಳಗೆ ಮೌಂಟ್ ಮಾಡಿದ್ದಾರೆ. ಇನ್ನು ಬೂಟ್ನಲ್ಲಿ ಲ್ಯಾಂಪ್ ಕೊಟ್ಟಿದ್ದಾರೆ, ಹುಕ್ ಇದೆ, ಜೊತೆಗೆ ಲೆಫ್ಟ್ ಸೈಡ್ನಲ್ಲಿ 12 ವೋಲ್ಟ್ ಪೋರ್ಟ್ ಇದೆ. ಆ್ಯಂಡ್ ಇಲ್ಲೇನಿದೆ ಇದು ಸಬ್ ವೂಫರ್. ಆ್ಯಂಡ್ ಹಿಂದೆ ಇರೋಂಥ ಸೀಟ್ ನೋಡಿ 3rd ರೋ ಸೀಟ್, ಅದು ಕೂಡ 60-40 ಸ್ಪ್ಲಿಟ್ ಬರುತ್ತೆ. ಈವನ್ ಆ ಸೀಟ್ ಕೂಡ 60-40 ಸ್ಪ್ಲಿಟ್ ಇದೆ. ಇನ್ನು ಇದು ಆ್ಯಕ್ಚುಲಿ ಫುಲ್ ರಿಕ್ಲೈನ್ ಆಗಿದೆ. ಸೊ ಇದನ್ನು ಆ್ಯಕ್ಚುಲಿ 2 ಸ್ಟೆಪ್ಪಲ್ಲಿ ರಿಕ್ಲೈನ್ ಮಾಡ್ಬೋದು ನೋಡಿ. ಫ್ರಂಟಿಗೆ ತೊಗೊಂಡೋಗಿ ಒಂದು ಸ್ಟೆಪ್, ಇದು ಸೆಕೆಂಡ್ ಸ್ಟೆಪ್. ಇಲ್ಲ ನನಗೆ ಬೂಟ್ ಸ್ಪೇಸ್ ಜಾಸ್ತಿ ಬೇಕು ಅಂದರೆ ಫುಲ್ ಫ್ಲ್ಯಾಟ್ ಫೋಲ್ಡ್ ಮಾಡ್ಬೋದು. ಈ ರೀತಿ ಫೋಲ್ಡ್ ಮಾಡಿದ್ರೆ ತುಂಬ ಲಗೇಜ್ನ ಕ್ಯಾರಿ ಮಾಡ್ಬೋದು. ನೋಡಿ ಎಷ್ಟು ಲಗೇಜ್ ಕ್ಯಾರಿ ಮಾಡ್ತೀರಾ. ಇನ್ನು ಹಿಂದೆ ಕೂರುವಂಥವ್ರಿಗೆ ಅದನ್ನು 3rd ರೋನಲ್ಲಿ ಕೂತ ಮೇಲೆ ನಿಮಗೆ ತಿಳಿಸ್ತೀನಿ. ಮತ್ತು ಇದನ್ನು ಅದರ ಪ್ಲೇಸಿಗೆ ಈಸಿಯಾಗಿ ಇಲ್ಲಿರುವಂಥ ಟ್ಯಾಗ್ಗಳನ್ನ ಯೂಸ್ ಮಾಡಿ ಕೂರಿಸ್ಬೋದು. ಇನ್ನು ಟೈಲ್ ಗೇಟ್ ಕ್ಲೋಸ್ ಮಾಡೋದಕ್ಕೆ ಇಲ್ಲಿ ಬಟನ್ ಕೊಟ್ಟಿದ್ದಾರೆ. ಇಲ್ಲಪ್ಪ ಅಂದರೆ ಇದನ್ನು ಇಟ್ಕೊಂಡು ನಾವು ಕ್ಲೋಸ್ ಮಾಡ್ಬೋದು. ಸೊ ಒಂದು ಸಲ ಪ್ರೆಸ್ ಮಾಡಿದ್ರೆ ಆಟೋಮೆಟಿಕ್ ಕ್ಲೋಸ್ ಆಗುತ್ತೆ. ಇನ್ನು ಈಗ ಡೈರೆಕ್ಟಾಗಿ 3rd ರೋ ಹೋಗೋಣ. ಇನ್ನು ರೇರ್ ಡೋರ್ ಇಂಟೀರಿಯರ್ ನೋಡಿ ಫುಲ್ ಬ್ಲ್ಯಾಕ್ ಕಲರ್ನ ಯೂಸ್ ಮಾಡಿದ್ದಾರೆ. ಥೀಮ್ ಅಂತೂ ತುಂಬ ಚೆನ್ನಾಗಿದೆ. ಇಲ್ಲಿ ಇರೋವಂಥ ಪ್ಯಾಟ್ರನ್ ಏನಿದೆ ತುಂಬ ಕಡೆ ಯೂಸ್ ಮಾಡಿದ್ದಾರೆ. ಡ್ಯಾಶ್ಬೋರ್ಡಲ್ಲೂ ಇದೆ, ಜೊತೆಗೆ ಸಾಫ್ಟ್ ಟಚ್ ಲೆದರ್ ಯೂಸ್ ಮಾಡಿದ್ದಾರೆ. ಸ್ಟಿಚಿಂಗ್ ಕೂಡ ತುಂಬ ಚೆನ್ನಾಗಿದೆ. ಆರ್ಮ್ ಪ್ಯಾಡ್ ಕೊಟ್ಟಿದ್ದಾರೆ. ಇನ್ನು ಪವರ್ ವಿಂಡೋ ಕಂಟ್ರೋಲ್ ನೋಡಿ ಇಲ್ಯುಮಿನೇಷನ್ ಇದೆ, ಅಂದರೆ ಇದರಲ್ಲಿ ಲೈಟ್ ಬರುತ್ತೆ. ಜೊತೆಗೆ 4 ವಿಂಡೋಗೆ 1 ಟಚ್ ಡೌನ್ 1 ಟಚ್ ಅಪ್ ಫಂಕ್ಷನ್ ಇದೆ. ನೋಡಿ ಒಂದು ಸಲ ಟಚ್ ಮಾಡಿಬಿಟ್ರೆ ಆಟೋಮೆಟಿಕ್ಕಾಗಿ ಡೌನ್ ಆಗುತ್ತೆ, ಮತ್ತೆ ಪ್ರೆಸ್ ಮಾಡಿಬಿಟ್ರೆ ಆಟೋಮೆಟಿಕ್ಕಾಗಿ ಅಪ್ ಆಗುತ್ತೆ. ಕೈ ಏನಾದರೂ ಅಡ್ಡ ಇಟ್ಟರೆ ನೋಡಿ ಆಟೋಮೆಟಿಕ್ ಡೌನ್ ಆಗುತ್ತೆ. ಆ್ಯಂಡ್ ಇಲ್ಲಿ ಟ್ವಿಟರ್ ಪ್ಲೇಸ್ಮೆಂಟ್ ಇದೆ, ಸ್ಪೀಕರ್ನ ಪ್ಲೇಸ್ಮೆಂಟ್, ಜೊತೆಗೆ ಬಾಟಲ್ ಹೋಲ್ಡರ್ ಇದೆ. ನನ್ನ ಪ್ರಕಾರ 1 ಲೀಟ್ರ್ ಬಾಟಲ್ ಈಸಿಯಾಗಿ ಇಡ್ಬೋದು. ಜೊತೆಗೆ ಹಿಂದೆ ಇರೋಂಥ ಡೋರ್ಗಳಿಗೆ ಚೈಲ್ಡ್ ಸೇಫ್ಟಿ ಲಾಕ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಇನ್ನು ಸ್ವಲ್ಪ ಮಳೆಗಾಲ ಆಗಿರೋದ್ರಿಂದ ನೋಡಿ ಈ ಲೊಕೇಶನ್ಗೆ ತರಬೇಕು ಅಂದರೆ ಫುಲ್ ಆಫ್ ರೋಡಿಂಗೇ ಮಾಡ್ಕೊಂಬರ್ಬೇಕಾಗತ್ತೆ. ಇಲ್ಲೆಲ್ಲೂ ಮತ್ತೆ ಕ್ಲೀನ್ ಮಾಡೋದಕ್ಕೆ ಆಪ್ಷನ್ ಇಲ್ಲ, ಹಾಗಾಗಿ ಫುಲ್ ಕೆಸರಾಗ್ಬಿಟ್ಟಿದೆ. ಆ್ಯಂಡ್ ಫುಲ್ ಆಫ್ ರೋಡ್ ಮಾಡ್ಕೊಂಡೇ ಬಂದಿರೋದು. ನೋಡಿ ಇಮ್ಯಾಜಿನ್ ಮಾಡ್ಕೊಳ್ಳಿ, ಇಷ್ಟು ವೀಲ್ ಫುಲ್ಲು ಡಿಪ್ ಆಗಿಬಿಟ್ಟಿತ್ತು ಕೆಸರಲ್ಲಿ. ಸೊ ನೀವು ನೋಡ್ಬೋದು ಆರ್ಚಸ್ ಯಾವ ರೀತಿ ಇದೆ ಅಂತ. ಇನ್ನು ಇದರಲ್ಲಿ ಬರೋಂಥ ಸಸ್ಪೆನ್ಷನ್ ಮಾತ್ರ ತುಂಬ ಚೆನ್ನಾಗಿದೆ. ಸ್ಮೂತರ್ ಸೈಡ್ ಬರುತ್ತೆ, ಡಬಲ್ ಫಿಶ್ ಬೋನ್ ಸಸ್ಪೆನ್ಷನ್ ಬರುತ್ತೆ ಫ್ರಂಟಲ್ಲಿ. ಸೊ ತುಂಬ ಚೆನ್ನಾಗಿದೆ. ಇನ್ನು ಫ್ಲೋರ್ ಅಂತೂ ಆಲ್ಮೋಸ್ಟ್ ಫ್ಲ್ಯಾಟ್ ಇದೆ. ಹತ್ತಿ ಇಳಿಯೋದಕ್ಕೆ ಫುಟ್ ಪೆಡಲ್ ಇದೆ, ಜೊತೆಗೆ ಗ್ರ್ಯಾಬ್ ಹ್ಯಾಂಡಲ್ ಕೊಟ್ಟಿದ್ದಾರೆ, ಈಸಿಯಾಗಿ ಹತ್ತಿ ಇಳಿಬೋದು. ಆ್ಯಂಡ್ ಸ್ಪೇಸ್ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಆ್ಯಂಡ್ ಇದರ ರಿಕ್ಲೈನ್ ಆ್ಯಂಗಲ್ ಕೂಡ ತುಂಬ ಚೆನ್ನಾಗಿದೆ. ಬಟ್ ಸೆಕೆಂಡ್ ರೋಗಿಂತ ಫಸ್ಟು 3rd ರೋ ಹೋಗೋಣ. ಅಲ್ಲಿಗೆ ಹೋಗೋದಕ್ಕೆ ಇಲ್ಲೊಂದು ಲಿವರ್ ಕೊಟ್ಟಿದ್ದಾರೆ. ಇದನ್ನು ಈ ರೀತಿ ಫುಲ್ ಮಾಡಿ ನೋಡಿ ತಳ್ಳಿದ್ರೆ ಇಷ್ಟು ಸ್ಪೇಸ್ ಸಿಗುತ್ತೆ, ಒಳಗೆ ಹತ್ತಿ ಇಳಿಬೋದು. ಇನ್ನು ಹತ್ತೋದು ಈಸಿ, ಸ್ವಲ್ಪ ಇಳಿಬೇಕಾದ್ರೆ ಹಿಂಸೆ ಅನ್ಸೋದು. ಆ್ಯಂಡ್ ರಿಕ್ಲೈನ್ ಆ್ಯಂಗಲ್ ನೋಡಿ ಯಾವ ರೀತಿ ಇದೆ ಅಂತ, ಆರಾಮಾಗಿ ಕುತ್ಕೋಬೋದು. ಸೊ ಸ್ಪೇಸ್ ಅಂತೂ ನನಗೆ ಇಷ್ಟ ಆಯಿತು. ಅದಕ್ಕಿಂತ ಮುಂಚೆ ಲೆಗ್ ರೂಮ್ ನೋಡೋಣ. ಈ ಸೀಟ್ನ ಫುಲ್ ಹಿಂದಕ್ಕೆ ಹಾಕ್ತೀನಿ ನೋಡಿ, ಫುಲ್ ರಿಕ್ಲೈನ್ ಮಾಡಿದ್ದೀನಿ. ನೀ ರೂಮ್ ಇದೆ, ಲೆಗ್ ರೂಮು ಓಕೆ, ಬಟ್ ತೈ ಸಪೋರ್ಟ್ ಸಿಗೋಲ್ಲ. ಸೊ ಯಾವುದೇ ಒಂದು ಈ ಥರ 6 ಸೀಟರ್ ಅಥವಾ 7 ಸೀಟರ್ ವೆಹಿಕಲ್ನಲ್ಲಿ 3rd ರೋನಲ್ಲಿ ಅಷ್ಟಾಗಿ ಸ್ಪೇಸ್ ಸಿಗೋಲ್ಲ. ಬಟ್ ಈ ಗಾಡಿನಲ್ಲಿ ಇದ್ದಿದ್ರಲ್ಲಿ ಓಕೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಇವನ್ ನೀವು ಒಬ್ಸರ್ವ್ ಮಾಡಿ, ನನ್ನ ಕೈ ರೀಚ್ ಆಗ್ತಿಲ್ಲ ಆ ಕಡೆ. ಸಫಾರಿ ಆಗಿರ್ಬೋದು ಮತ್ತು ಈವನ್ ಅಲ್ಕಜಾರ್ನಲ್ಲಿ ಈಸಿಯಾಗಿ ರೀಚ್ ಆಗುತ್ತೆ, ಇಷ್ಟು ಸ್ಪೇಸ್ ಇಲ್ಲ. ಆ್ಯಂಡ್ ಇಷ್ಟೊಂದು ಸ್ಪೇಸ್ ಕೂಡ ಸಿಗೋಲ್ಲ ಲೆಗ್ ರೂಮ್ ನೀ ರೂಮ್ಗೆ. ಬಟ್ ಈ ಗಾಡಿನಲ್ಲಿ ತುಂಬ ಚೆನ್ನಾಗಿದೆ. ಆ್ಯಂಡ್ ನನ್ನ ಸೈಜ್ ಅವರು ಇನ್ನೂ ಇಬ್ಬರು ಕುತ್ಕೋಬೋದು, ಅಷ್ಟು ಸ್ಪೇಸ್ ಇದೆ. ಆ್ಯಂಡ್ ಹಿಂದೆ ಕೂರುವಂಥವ್ರಿಗೆ ಅಡ್ಜಸ್ಟಬಲ್ ಹೆಡ್ ರೆಸ್ಟ್ ಕೊಟ್ಟಿದ್ದಾರೆ, ಜೊತೆಗೆ ಕಪ್ ಹೋಲ್ಡರ್ ಇದೆ. ಆ್ಯಂಡ್ ಇಲ್ಲಿ ಒಂದು USB ಪೋರ್ಟ್ ಕೊಟ್ಟಿದ್ದಾರೆ, ಅಂದರೆ ಮೊಬೈಲ್ನ ಚಾರ್ಜ್ ಮಾಡ್ಕೋಬೋದು. ಜೊತೆಗೆ ಪ್ಯಾಟರ್ನ್ ಏನು ತೋರಿಸ್ತೀನಿ ನಾನು ಡೋರ್ನಲ್ಲಿ ಅದು ಇಲ್ಲಿ ಕೊಟ್ಟಿದ್ದಾರೆ. ಜೊತೆಗೆ
ಇಲ್ಲಿ ಕ್ಲ್ಯಾಂಪ್ಸ್ ಕೊಟ್ಟಿದ್ದಾರೆ ಆ್ಯಂಡ್ ಸ್ಪೀಕರ್ನ ಪ್ಲೇಸ್ಮೆಂಟ್ ನೋಡ್ಬೋದು ಆ್ಯಂಡ್ AC ವೆಂಟ್ಸ್ ಕೂಡ ಪ್ರೊವೈಡ್ ಮಾಡಿದ್ದಾರೆ ಆ್ಯಂಡ್ ರೀಡಿಂಗ್ ಲ್ಯಾಂಪ್ ಇದೆ ಆ್ಯಂಡ್ ಅದರ ಡಿಸೈನ್ ಅಂತೂ ತುಂಬ ಚೆನ್ನಾಗಿದೆ, ಕ್ರಿಸ್ಟಲ್ ಟೈಪ್ನಲ್ಲಿ ಕೊಟ್ಟಿದ್ದಾರೆ. ಇನ್ನು ರೈಟ್ ಸೈಡ್ನಲ್ಲಿ ಕಪ್ ಹೋಲ್ಡರ್ ಮತ್ತು ಒಂದು 12 ವೋಲ್ಟ್ ಪೋರ್ಟ್ ಇದೆ ಇಲ್ಲಿ, ಮತ್ತು ಸ್ಪೀಕರ್ನ ಪ್ಲೇಸ್ಮೆಂಟ್ ನೋಡ್ಬೋದು. ಇನ್ನು ಹಿಂದೆ ಕೂರೋಂಥವ್ರಿಗೆ ನೋಡಿ ಒಳ್ಳೆ ವ್ಯೂ ಸಿಗುತ್ತೆ ಈ ಕ್ವಾರ್ಟರ್ ಗ್ಲಾಸ್ನಲ್ಲಿ. ಮಲೆನಾಡು ಸೈಡ್ ಟ್ರಿಪ್ ಹೋದರೆ ಹಿಂದೆ ಕೂರೋರ್ಗು ಮೋಸ ಇಲ್ಲ, ಒಳ್ಳೆ ವ್ಯೂ ಸಿಗುತ್ತೆ ಇಲ್ಲಿ. ಜೊತೆಗೆ ಸನ್ರೂಫ್ ಕೂಡ ಇರೋದ್ರಿಂದ ಒಳ್ಳೆ ವ್ಯೂ ಸಿಗುತ್ತೆ. ಈವನ್ ನೋಡಿ ರೇರ್ ವಿಂಡ್ಶೀಲ್ಡ್ ಕೂಡ ತುಂಬ ದೊಡ್ಡದಾಗಿದೆ. ಸೊ ಗಾಡಿ ಡ್ರೈವ್ ಮಾಡೋದಕ್ಕೆ ತುಂಬ ದೊಡ್ಡ ಗಾಡಿ ಡ್ರೈವ್ ಮಾಡ್ತಿದ್ದೀನಿ ಅನ್ನೋ ಫೀಲ್ ಬರಲ್ಲ, ತುಂಬ ಈಸಿ ಡ್ರೈವಬಲ್ ಗಾರಿದು. ಇಲ್ಲೊಂದು ಗ್ರ್ಯಾಬ್ ಹ್ಯಾಂಡಲ್ ಇದ್ದಿದ್ರೆ ಇಳಿಯೋದಕ್ಕೆ ಈಸಿ ಆಗ್ತಿತ್ತು, ಬಟ್ ಇಳಿಯೋದಕ್ಕೆ ಸ್ವಲ್ಪ ಕಷ್ಟ. ಅದು ಕೂಡ ಕ್ಯಾಮ್ರಾ ಬೇರೆ ಇಟ್ಕೊಂಡು ಸರ್ಕಸ್ ಮಾಡೋದು ಕಷ್ಟನೇ. ಮತ್ತು ಈ ಸೀಟ್ನ ಅದರ ಪೊಸಿಷನ್ಗೆ ಸೆಟ್ ಮಾಡೋಣ. ಇಲ್ಲಿ ಒಂದು ಲಿವರ್ ಇದೆ, ಅದನ್ನು ಇಟ್ಕೊಂಡು ಫುಲ್ ಹಿಂದಕ್ಕೆ ಹಾಕ್ಬೋದು. ಸೊ ಸ್ಪೇಸ್ ಒಂದು ತುಂಬ ಚೆನ್ನಾಗಿದೆ ಬಿಡಿ. ಇನ್ನು ಈ ಸೀಟ್ ಮೇಲೆ ಕೂತ್ರೆ ಒಳ್ಳೆ ಕಂಫರ್ಟ್ ಇದೆ ಬಿಡಿ, ತುಂಬ ಚೆನ್ನಾಗಿದೆ. ಆ್ಯಂಡ್ ಇನ್ನೊಂದು ಹೇಳಿಲ್ಲ, ಈ ಸೆಕೆಂಡ್ ರೋ ಸೀಟ್ ಏನಿದೆ 60-40 ಸ್ಪ್ಲಿಟ್ ಇದೆ ಆ್ಯಂಡ್ ಈವನ್ ಥರ್ಡ್ ರೋ ಸೀಟ್ ಕೂಡ 60-40 ಸ್ಪ್ಲಿಟ್ ಇದೆ. ಆ್ಯಂಡ್ ಸೆಕೆಂಡ್ ರೋ ಸೀಟ್ಗೆ 3 ಅಡ್ಜಸ್ಟಬಲ್ ಹೆಡ್ ರೆಸ್ಟ್ ಇದೆ, ಆರ್ಮ್ ರೆಸ್ಟ್, 2 ಕಪ್ ಹೋಲ್ಡರ್ಸ್ ಕೊಟ್ಟಿದ್ದಾರೆ. ಇನ್ನು ಲೆಗ್ ರೂಮ್, ನೀ ರೂಮ್ ಮಾತ್ರ ತುಂಬ ಚೆನ್ನಾಗಿದೆ. ಸೊ ನಾವಂತೂ ಲಾಂಗ್ ರೂಟ್ ಜಾಸ್ತಿ ಟ್ರಾವೆಲ್ ಮಾಡ್ತೀವಿ, ನಮ್ಮಂಥವ್ರಿಗೆ ಈ ಗಾಡಿ ಸೂಟ್ ಆಗುತ್ತೆ. ಬಟ್ ಈ ದೊಡ್ಡ ಗಾಡಿಗಳೇನೆಂದರೆ ಒಂದು ಆನೆ ಸಾಕೋ ರೀತಿ ಮೈಲೇಜ್ ಕಮ್ಮಿ ಕೊಡುತ್ತೆ. ಆ್ಯಂಡ್ ಪ್ರತಿ ಸಲ ಈ ಗಾಡಿನಲ್ಲಿ ಕೂತ್ಕೊಂಡು ತುಂಬ ದೂರ ಟ್ರಾವೆಲ್ ಮಾಡ್ಬೋದು, ಕಂಫರ್ಟಬಲ್ ಇದೆ, ಸ್ಪೇಷಸ್ ಆಗಿದೆ ಅಂತ ಹೇಳಿದಾಗ ತುಂಬ ಜನ ಕಮೆಂಟ್ ಮಾಡೋದು, ಬ್ರೋ ನೀವು ತಗೊಳ್ಳಿ ಅಂತ. 100% ತೊಗೊಳ್ಳೋಣ, ಟೈಮ್ ಬರುತ್ತೆ, ಟೈಮ್ ಬಂದಾಗ ತೊಗೊಳ್ಳೋಣ. ಇನ್ನು ಫ್ರಂಟ್ 2 ಸೀಟ್ನಲ್ಲಿ ಪಾಕೆಟ್ಸ್ ಕೊಟ್ಟಿದ್ದಾರೆ, ಮೊಬೈಲ್ ಏನಾದರೂ ಈಸಿಯಾಗಿ ಇಡ್ಬೋದು. ಜೊತೆಗೆ ಹಿಂದೆ ಕೂರುವಂಥವ್ರಿಗೆ ಸಪ್ರೇಟ್ AC ಯೂನಿಟ್ ಬರುತ್ತೆ, ಆಟೋಮೆಟಿಕ್ ಇದೆ. ಅದರಲ್ಲೂ ಕೂಡ ನೋಡಿ ಅದಕ್ಕೆ ಸ್ಕ್ರೀನ್ ಇದೆ, ಫ್ಯಾನ್ ಸ್ಪೀಡ್ ಕಂಟ್ರೋಲರ್, ಟೆಂಪ್ರೇಚರ್ ಕಂಟ್ರೋಲರ್. ಆ್ಯಂಡ್ ಇಲ್ಲಿ ಒಂದು ಡೋರ್ ಇದೆ, ಓಪನ್ ಮಾಡಿದ್ರೆ ಒಂದು USB ಪೋರ್ಟ್ ಮತ್ತು ಒಂದು 12 ವೋಲ್ಟ್ ಪೋರ್ಟ್ ಇದೆ. ಆ್ಯಕ್ಚುಲಿ C ಟೈಪ್ ಪೋರ್ಟ್ ಮತ್ತು ವೈರ್ಲೆಸ್ ಚಾರ್ಜರ್ ಮಿಸ್ ಆಗಿದೆ ಈ ಗಾಡಿನಲ್ಲಿ. ನೆಕ್ಸ್ಟ್ ಫೇಸ್ ಲಿಫ್ಟಲ್ಲಿ 100% ಕೊಡ್ತಾರೆ. ಆ್ಯಂಡ್ ಇಲ್ಲಿ ಸ್ವಲ್ಪ ಸ್ಲಾಟ್ ಇದೆ, ಮೊಬೈಲ್ ಅಂತೂ ಇಡೋದಕ್ಕಾಗಲ್ಲ. ಯಾರಾದರೂ ಇಲ್ಲಿ ಕೂತ್ಕೊಂಡ್ರೆ, ಇಲ್ಲಲ್ಲ ಇಲ್ಲಿ ಕೂತ್ಕೊಂಡ್ರೆ 100% ತುಳಿದು ಬಿಡ್ತಾರೆ. ಏನಾದರೂ ಸಿಕ್ಕಾಪುಟ್ಟ ಐಟಮ್ಸ್ ಇಲ್ಲಿ ಇಡ್ಬೋದು ಅಷ್ಟೇ. ಇನ್ನು AC ವೆಂಟ್ಸ್ ಅಲ್ಲಿದೆ, ಜೊತೆಗೆ ಕೊಲಾಪ್ಸಬಲ್ ಗ್ರ್ಯಾಬ್ ಹ್ಯಾಂಡಲ್ ರೈಟ್ ಸೈಡ್ನಲ್ಲೂ ಕೂಡ ಕೊಟ್ಟಿದ್ದಾರೆ, ಜೊತೆಗೆ ಕೋಟುಕ್ ಇದೆ ಆ್ಯಂಡ್ ಲೈಟ್ ಕೂಡ ಇದೆ. ಇನ್ನು ಪ್ಯಾನೋರಾಮಿಕ್ ಸನ್ರೂಫ್ ವ್ಯೂ ನೋಡಿ ತುಂಬ ಚೆನ್ನಾಗಿದೆ, ತುಂಬ ವೈಡ್ ಆಗಿದೆ ಆ್ಯಂಡ್ ಲೆಂತ್ ಕೂಡ ಚೆನ್ನಾಗಿದೆ ಇದ್ರದ್ದು. ಇನ್ನು ಈ ರೇರ್ ಸೀಟಿಗೆ ಐಸೋಫಿಕ್ಸ್ ಚೈಲ್ಡ್ ಸೀಟ್ ಮೌಂಟ್ಸ್ ಕೂಡ ಬರುತ್ತೆ. ಸೊ ಆ್ಯಂಕರೇಜ್ ಪಾಯಿಂಟ್ಸ್ ಇದೆ, ಅದನ್ನು ಮೆನ್ಷನ್ ಮಾಡಿದ್ದಾರೆ, ಇಲ್ಲಿ ಬ್ಯಾಡ್ಜಿಂಗ್ ಕೊಟ್ಟಿದ್ದಾರೆ. ಇನ್ನು ಡ್ರೈವರ್ ಡೋರ್ ಹ್ಯಾಂಡಲ್ನಲ್ಲಿ ಕೀ ಸ್ಲಾಟ್ ಕೊಟ್ಟಿದ್ದಾರೆ, ಜೊತೆಗೆ ರಿಕ್ವೆಸ್ಟ್ ಸೆನ್ಸರ್ ಇದೆ. ಆ್ಯಂಡ್ ಈ ಹ್ಯಾಂಡಲ್ನ ಸೈಜ್ ಮಾತ್ರ ತುಂಬ ದೊಡ್ಡದಾಗಿದೆ. ಇನ್ನು ಡೋರ್ ಇಂಟೀರಿಯರ್ ಆ್ಯಸ್ ಯೂಶುವಲ್ ಫುಲ್ ಬ್ಲ್ಯಾಕ್ ಕಲರ್ ಥೀಮ್ ಯೂಸ್ ಮಾಡಿದ್ದಾರೆ, ಪ್ಯಾಟ್ರನ್ ಯೂಸ್ ಮಾಡಿದ್ದಾರೆ. ಡೋರ್ ಹ್ಯಾಂಡಲ್ ಅದು ಕೂಡ ಪ್ರೀಮಿಯಂ ಕ್ರೋಮ್ ಇದೆ. ಆಲ್ ಪವರ್ ವಿಂಡೋ ಕಂಟ್ರೋಲ್ಸ್ ಕೊಟ್ಟಿದ್ದಾರೆ, ಫುಲ್ ಇಲ್ಯುಮಿನೇಷನ್ ಬರುತ್ತೆ. ಜೊತೆಗೆ ಫ್ಯೂಲ್ ಲಿಡ್ ಓಪನ್ ಮಾಡೋದಕ್ಕೆ ಲಿವರ್ ಇಲ್ಲಿದೆ. ಆ್ಯಂಡ್ ಸ್ಪೀಕರ್ನ ಪ್ಲೇಸ್ಮೆಂಟ್ ನೋಡ್ಬೋದು. ಜೊತೆಗೆ ನಾನು ಹೇಳಿದ ರೀತಿ ಇದರಲ್ಲಿರುವಂಥ ಪ್ರತಿಯೊಂದು ವಿಂಡೋಗೆ 1 ಟಚ್ ಡೌನ್ ಮತ್ತು 1 ಟಚ್ ಅಪ್ ಫಂಕ್ಷನ್ ಇದೆ. ಅದ್ರ ಜೊತೆ ಆ್ಯಂಟಿ ಪಿಂಚ್ ಫೀಚರ್ ಕೂಡ ಇದೆ. ಸೊ ಇದನ್ನು 4 ವಿಂಡೋಗೆ ಕೊಟ್ಟಿರೋದು ಒಳ್ಳೆ ಅಡ್ವಾಂಟೇಜ್ ಅಂತ ಹೇಳ್ಬೋದು. ಇನ್ನು ಡ್ರೈವರ್ ಸೀಟ್ ನೋಡಿ 12 ವೇ ಪವರ್ ಅಡ್ಜಸ್ಟಬಲ್ ಬರುತ್ತೆ. ಸೊ ಅದಕ್ಕೆ ಕಂಟ್ರೋಲ್ಸ್ ಎಲ್ಲ ಇಲ್ಲಿ ಕೊಟ್ಟಿದ್ದಾರೆ. ಜೊತೆಗೆ ಮಸಾಜಿಂಗ್ ಫಂಕ್ಷನ್ ಬರುತ್ತೆ, ಇದನ್ನು ಒತ್ತಿದ್ರೆ ಇಲ್ಲಿ ಮಸಾಜ್ ಸ್ಟಾರ್ಟ್ ಮಾಡಿಬಿಡುತ್ತೆ. ಜೊತೆಗೆ ಮೆಮೊರಿ ಫಂಕ್ಷನ್ ಬರುತ್ತೆ, 1 and 2 ಸೆಟ್ ಮಾಡ್ಕೋಬೋದು. ಈವನ್ ORVMಗೂ ಕೂಡ ಮೆಮೊರಿ ಫಂಕ್ಷನ್ ಇದೆ. ಆ್ಯಂಡ್ ಅದ್ರ ಜೊತೆ ಈ ORVMs ಹೀಟೆಡ್ ಬರುತ್ತೆ. ಸೊ ಫಾಗ್ ಏನಾದರೂ ಕಟ್ಕೊಂತು ಮತ್ತು ಮಳೆಗಾಲದಲ್ಲೆಲ್ಲ ಫುಲ್ಲು ಬ್ಲರ್ ಆಗಿಬಿಡುತ್ತೆ, ಅಂಥ ಟೈಮ್ನಲ್ಲಿ ಇದು ಕ್ಲಿಯರ್ ಆಗುತ್ತೆ ಹೀಟೆಡ್ ಬರೋದ್ರಿಂದ. ಜೊತೆಗೆ ಇಲ್ಲಿ ಒಂದು ಲೈಟ್ ಇದೆ, ಸೊ ಏನಾದರೂ ವೆಹಿಕಲ್ ಪಾಸ್ ಆಗ್ತಿದೆ ರೈಟ್ ಸೈಡಲ್ಲಿ ಅಂದರೆ ಅಲ್ಲಿ ಇಂಡಿಕೇಟ್ ಮಾಡ್ತಾ ಇರುತ್ತೆ. ಈವನ್ ಲೆಫ್ಟ್ ಸೈಡಲ್ಲೂ ಅದನ್ನು ಪ್ರೊವೈಡ್ ಮಾಡಿದ್ದಾರೆ. ಇನ್ನು ಡ್ರೈವರ್ ಸೀಟ್ ಡಿಸೈನ್ ಆಗಿರ್ಬೋದು, ಈವನ್ ಕೋ ಡ್ರೈವರ್ ಸೀಟ್ನ ಡಿಸೈನ್ ಅಂತೂ ತುಂಬ ಚೆನ್ನಾಗಿದೆ, ಒಳ್ಳೆ ಸಪೋರ್ಟ್ ಇದೆ. 2 ಅಡ್ಜಸ್ಟಬಲ್ ಹೆಡ್ರೆಸ್ಟ್ ಕೊಟ್ಟಿದ್ದಾರೆ. ಜೊತೆಗೆ ಫ್ರಂಟ್ 2 ಸೀಟ್ಗೆ ಹೀಟಿಂಗ್ ಆಪ್ಷನ್ ಬರುತ್ತೆ. ಸೊ ಸೀಟ್ ಹೀಟ್ ಆಗುತ್ತೆ, ಅಲ್ಲಿದೆ ಬಟನ್, ಅದನ್ನು ಕ್ಲಿಕ್ ಮಾಡಿದ್ರೆ 2 ಸೀಟ್ನು ಹೀಟ್ ಮಾಡ್ಕೋಬೋದು. ಚಳಿಗಾಲದಲ್ಲಿ ಯೂಸಿಗೆ ಬರುತ್ತೆ. ಬಟ್ ನನ್ನ ಪ್ರಕಾರ ನಮ್ಮ ಭಾರತಕ್ಕೆ ವೆಂಟಿಲೇಷನ್ಸ್ ಇದ್ದರೆ ತುಂಬ ಒಳ್ಳೆಯದು. ನಾವು ನಾರ್ಮಲಾಗಿ ಡ್ರೈವ್ ಮಾಡಬೇಕಾದ್ರೆ ಫೀಲ್ ಆಗುತ್ತೆ, ಎಂಥವ್ರು ಇದ್ರೂ ಜಾಸ್ತಿ ಶೆಕೆ ಆಗುತ್ತೆ, ಅವಾಗ ನಾವು AC ಆನ್ ಮಾಡೇ ಮಾಡ್ತೀವಿ. ಇನ್ನಿದ್ದವರೆಲ್ಲ ಏನು ಕೂತಿರ್ತಾರೆ, ನಮಗೆ ಚಳಿ ಆಗ್ತಾಯಿದೆ ಆಫ್ ಮಾಡಿದ್ರು ನಾವು ಡ್ರೈವರ್ಗಳು ಆಫ್ ಮಾಡಲ್ಲ. ಸೊ ಹಾಗಾಗಿ ವೆಂಟಿಲೇಷನ್ಸ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿರ್ತಿತ್ತು. ಡ್ರೈವರ್ಗೆ ವೆಂಟಿಲೇಷನ್ ಕೊಟ್ಟಿದ್ದಾರೆ, ಕೋ ಡ್ರೈವರ್ಗೆ ಕೊಟ್ಟಿಲ್ಲ. ಸೊ ಅಟ್ಲೀಸ್ಟ್ ಹೀಟಿಂಗ್ ಇದಕ್ಕೆ 2ಕ್ಕೂ ಕೊಟ್ಟು 1ಕ್ಕೆ ವೆಂಟಿಲೇಷನ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಅಪ್ಡೇಟಲ್ಲಿ 100% ಈ 2 ಸೀಟ್ಗೆ ವೆಂಟಿಲೇಷನ್ಸ್ ಕೂಡ ಆ್ಯಡ್ ಮಾಡ್ತಾರೆ. ಇನ್ನು ಒಳಗೋಗೋದಕ್ಕಿಂತ ಮುಂಚೆ ಇಲ್ಲಿ ಕೆಲವು ಬಟನ್ಸ್ ಇದೆ. ಇದು ORVMನ ಕಂಟ್ರೋಲರ್, ರೈಟ್ ಮತ್ತು ಲೆಫ್ಟ್ ಸೆಲೆಕ್ಟ್ ಮಾಡಿಕೊಂಡು ಅಡ್ಜಸ್ಟ್ ಮಾಡ್ಬೋದು. ಜೊತೆಗೆ ಇಲ್ಲಿರುವಂಥ ನಾಬ್ ಏನಿದೆ ಇದನ್ನು ಯೂಸ್ ಮಾಡಿ ಇಲ್ಲಿರುವಂಥ ಇಲ್ಯುಮಿನೇಷನ್ ಏನಿದೆ, ಇಲ್ಲೂ ಇಲ್ಯುಮಿನೇಷನ್ ಇದೆ, ಲೈಟ್ ಬಂದಿದೆ, ಅದರದ್ದು ಬ್ರೈಟ್ನೆಸ್ನ ಸೆಟ್ ಮಾಡ್ಕೋಬೋದು. ಕೆಳಗೆ ಪ್ರೆಸ್ ಮಾಡಿ ಇಟ್ಕೊತೀನಿ, ಅಬ್ಸರ್ವ್ ಮಾಡಿ ಬ್ರೈಟ್ನೆಸ್ ಕಮ್ಮಿ ಆಯಿತು. ಮತ್ತೆ ಮೇಲೆ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಬ್ರೈಟ್ನೆಸ್ ಜಾಸ್ತಿ ಆಯಿತು. ಇನ್ನು ಇಲ್ಲಿ ಸ್ವಲ್ಪ ಸ್ಟೋರೇಜ್ ಸ್ಪೇಸ್ ಇದೆ, ವ್ಯಾಲೆಟ್ ಅಥವಾ ಏನಾದರೂ ಚೇಂಜ್ ಇಡೋದಕ್ಕೆ ಜಾಗ ಇದೆ, ಸಣ್ಣ ಪುಟ್ಟ ಐಟಮ್ಸ್ ಇಡ್ಬೋದು. ಇನ್ನು ಸ್ಟೇರಿಂಗ್ ವೀಲ್ ನೋಡಿ ಲೆದರ್ ರ್ಯಾಪ್ ಇದೆ, ಡಿ ಕಟ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಇದರಲ್ಲಂತೂ ತುಂಬಾ ಬಟನ್ಸ್ ಕೊಟ್ಟಿದ್ದಾರೆ. ರೈಟ್ ಸೈಡ್ನಲ್ಲಿ ಟೆಲಿಫೋನಿಕ್ ಮತ್ತು ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಕಂಟ್ರೋಲ್ಸ್ ಇದೆ. ಲೆಫ್ಟ್ ಸೈಡ್ನಲ್ಲಿ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಜೊತೆಗೆ ಕ್ರೂಸ್ ಕಂಟ್ರೋಲ್ ಮತ್ತು ಏಡಾಸ್ ರಿಲೇಟೆಡ್ ಬಟನ್ಸ್ನ ಕೊಟ್ಟಿದ್ದಾರೆ. ಇನ್ನು ಇದರಲ್ಲಿ ಪೆಡಲ್ ಶಿಫ್ಟರ್ಸ್ ಕೂಡ ಬರುತ್ತೆ, 8 ಸ್ಪೀಡ್ ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ಇದೆ. ಆ್ಯಂಡ್ ಮ್ಯಾನ್ಯಲ್ಗೆ ಸ್ವಿಚ್ ಮಾಡ್ಕೊಂಡಾಗ ಗೇರ್ ಅಪ್ ಮಾಡೋದಕ್ಕೆ ಪ್ಲಸ್, ಜೊತೆಗೆ ಇದು ಮೈನಸ್. ಇನ್ನು ಸ್ಟೇರಿಂಗ್ ವೀಲ್ನ ರೈಟ್ ಸೈಡ್ನಲ್ಲಿ ಇಂಡಿಕೇಟರ್ ಮತ್ತು ಹೆಡ್ಲ್ಯಾಂಪ್ನ ಟಾಗಲ್ ಸ್ವಿಚ್ ಕೊಟ್ಟಿದ್ದಾರೆ. ಹೆಡ್ಲ್ಯಾಂಪ್ ಆಟೋಮೆಟಿಕ್ ಫಂಕ್ಷನ್ ಬರುತ್ತೆ, ಜೊತೆಗೆ ಲೇನ್ ಚೇಂಜಿಂಗ್ ಇಂಡಿಕೇಟರ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. 4 ಸಲ ಬ್ಲಿಂಕ್ ಆಗಿ ಆಟೋಮೆಟಿಕ್ ಆಗಿ ಆಫ್ ಆಗುತ್ತೆ. ಇನ್ನು ಸ್ಟೇರಿಂಗ್ ವೀಲ್ನ ಲೆಫ್ಟ್ ಸೈಡ್ನಲ್ಲಿ ಇಲ್ಲಿರೋದು ವೈಪರ್ನ ಟಾಗಲ್ ಸ್ವಿಚ್. ಇನ್ನು ಸ್ಟೇರಿಂಗ್ ವೀಲ್ನ ಅಡ್ಜಸ್ಟ್ಮೆಂಟ್ ಏನಿದೆ
ಟಿಲ್ಟ್ ಕೊಟ್ಟಿದ್ದಾರೆ, ಜೊತೆಗೆ ಟೆಲಿಸ್ಕೋಪಿಕ್ ಎರಡೂ ಪ್ರೊವೈಡ್ ಮಾಡಿದ್ದಾರೆ. ನಮ್ಮ ಹೈಟ್ಗೆ ತಕ್ಕಾಗೆ ಸೀಟ್ ಅಡ್ಜಸ್ಟ್ ಮಾಡಿಕೊಂಡು ಸ್ಟೇರಿಂಗ್ ವೀಲ್ ಕೂಡ ಅಡ್ಜಸ್ಟ್ ಮಾಡ್ಕೋಬೋದು. ಇನ್ನು ಸ್ಟೇರಿಂಗ್ ವೀಲ್ನ ಡಿಸೈನ್ ಅಂತೂ ತುಂಬ ಚೆನ್ನಾಗಿದೆ. ಇದರಲ್ಲಿ ಯೂಸ್ ಮಾಡಿರುವಂಥ ಈ ಪ್ರೀಮಿಯಂ ಕ್ರೋಮ್ ಮತ್ತು ಈ ಪಿಯಾನೋ ಬ್ಲ್ಯಾಕ್ ಫಿನಿಶಿಂಗ್ ಮತ್ತು MG ಲೋಗೋ ಅಂತೂ ತುಂಬ ಚೆನ್ನಾಗಿ ಕಾಣ್ತಾ ಇದೆ, ಒಳ್ಳೆ ಗ್ರಿಪ್ಪಿಯಾಗಿದೆ. ಆ್ಯಂಡ್ ಈವನ್ ಇದರಲ್ಲೂ ಕೂಡ ರೆಡ್ ಕಲರ್ ಸ್ಟಿಚಸ್ನ ಯೂಸ್ ಮಾಡಿದ್ದಾರೆ. ಇನ್ನು 8 ಇಂಚ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಪ್ಯಾನಲ್ ಕೊಟ್ಟಿದ್ದಾರೆ. ಇದರಲ್ಲಿ ADAS ರಿಲೇಟೆಡ್ ಆಗಿರ್ಬೋದು, ಡ್ರೈವಿಂಗ್ ಡಾಟಾ ಪ್ರತಿಯೊಂದನ್ನು ನೋಡ್ಬೋದು, ತುಂಬಾ ಆಪ್ಷನ್ಸ್ ಇದೆ. ಜೊತೆಗೆ ಲೆಫ್ಟ್ ಸೈಡ್ನಲ್ಲಿ ಸ್ಪೀಡೋಮೀಟರ್ ಇದೆ, ರೈಟ್ ಸೈಡ್ನಲ್ಲಿ ಟ್ಯಾಕೋಮೀಟರ್ ಕೊಟ್ಟಿದ್ದಾರೆ. ಸೊ ಈ ರೀತಿ ಸಿಸ್ಟಮ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ, ಡ್ರೈವ್ ಮಾಡೋದಕ್ಕೆ ಒಳ್ಳೆ ಮಜಾ ಬರುತ್ತೆ. ಬಟ್ ಈಗ ಬರ್ತಿರೋಂಥ ವೆಹಿಕಲ್ಗಳಲ್ಲಿ ಫುಲ್ ಡಿಜಿಟಲ್ ಮಾಡಿಬಿಡ್ತಾರೆ, ಅಂತ ಮಜಾ ಬರಲ್ಲ. ಈ ರೀತಿ ಅನಲಾಗ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಇನ್ನು ಈ ಗಾಡಿಯ ಪುಷ್ ಸ್ಟಾರ್ಟ್ ಬಟನ್ ನೋಡಿ ಲೆಫ್ಟ್ ಸೈಡ್ನಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ಇದೇನಿದೆ 12.3 ಇಂಚ್ ಟಚ್ ಸ್ಕ್ರೀನ್ ಇನ್ಫೋಟೈನ್ಮೆಂಟ್ ಸಿಸ್ಟಮ್. ಆ್ಯಂಡ್ ಇದರಲ್ಲಿ 360 ವ್ಯೂ ಕೂಡ ನೋಡ್ಬೋದು. ಕ್ಲಾರಿಟಿ ಅಷ್ಟಾಗಿ ಚೆನ್ನಾಗಿಲ್ಲ, ಸ್ವಲ್ಪ ಬ್ಲರ್ರಾಗಿ ಕಾಣ್ತಾ ಇದೆ ನೋಡಿ. ಈ ಇಮೇಜ್ಗೂ ನೋಡಿ ಈಗ ಯಾವ ಥರ ಕಾಣ್ತಾ ಇದೆ, ಇಲ್ಲಿರುವಂಥ ಇಮೇಜ್ನು ನೋಡಿ ಯಾವ ಥರ ಕಾಣ್ತಾ ಇದೆ, ಅಷ್ಟಾಗಿ ಕ್ಲಿಯರ್ ಇಲ್ಲ. ಇವನ್ ರಿವರ್ಸ್ ಮಾಡಬೇಕಾದ್ರೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಬಟ್ ನೆಕ್ಸ್ಟ್ ಅಪ್ಡೇಟಲ್ಲಿ ಈ ಕ್ಲಾರಿಟಿ ಏನಿದೆ ಇಂಪ್ರೂವ್ ಮಾಡ್ಬೋದು. ಇನ್ನು ಈ ಸಿಸ್ಟಮಲ್ಲಿ ಆಂಡ್ರಾಯ್ಡ್ ಆಟೋ, ಆ್ಯಪಲ್ ಕಾರ್ಪ್ಲೇ, ಬ್ಲೂಟೂತ್ FM ಇದೆ. ಜೊತೆಗೆ ಕನೆಕ್ಟೆಡ್ ಕಾರ್ ಟೆಕ್ ಕೂಡ ಬರುತ್ತೆ, ಅಂದರೆ ಮೊಬೈಲ್ ಥ್ರೂ ನಾವು ಕಾರ್ನ ಕಂಟ್ರೋಲ್ ಮಾಡ್ಬೋದು. ಇನ್ನು ಇಲ್ಲಿ AC ಯೂನಿಟ್ ಬರುತ್ತೆ, ಡ್ಯೂಯಲ್ ಝೋನ್ ಕ್ಲೈಮೇಟ್ ಕಂಟ್ರೋಲ್ ಬರುತ್ತೆ. ರೈಟ್ ಸೈಡ್ಗೆ ಬೇರೆ, ಲೆಫ್ಟ್ ಸೈಡ್ಗೆ ಬೇರೆ ಟೆಂಪ್ರೇಚರ್ನ ಸೆಟ್ ಮಾಡ್ಕೋಬೋದು. ಹಜಾರ್ಡ್ ಲೈಟ್ ಸ್ವಿಚ್ ಇದೆ. ಡ್ಯಾಶ್ಬೋರ್ಡ್ನ ಡಿಸೈನ್ ನೋಡಿ ಯಾವ ರೀತಿ ಇದೆ ಅಂತ, ಸ್ಟೆಪ್ ಆ್ಯಂಡ್ ಸ್ಟೆಪ್ ತುಂಬ ಚೆನ್ನಾಗಿದೆ. ಸಾಫ್ಟ್ ಟಚ್ ಲೆದರ್ ಯೂಸ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ಒಂದು ಡೋರ್ ಇದೆ, ಓಪನ್ ಮಾಡಿದ್ರೆ ಒಂದು 12 ವೋಲ್ಟ್ ಪೋರ್ಟ್ ಕೊಟ್ಟಿದ್ದಾರೆ, ಜೊತೆಗೆ ಒಂದು USB ಪೋರ್ಟ್ ಇದೆ. ಬಟ್ ಮೊಬೈಲ್ ಇಡೋದಕ್ಕೆ ಸಪ್ರೇಟಾಗಿ ಸ್ಪೇಸ್ ಇದ್ದಿದ್ರೆ ತುಂಬ ಚೆನ್ನಾಗಿರ್ತಿತ್ತು. ಇಲ್ಲಿ ಮೊಬೈಲ್ ಇಟ್ಟರೆ ಸ್ಲೈಡ್ ಆಗಿ ಅದು ಇಲ್ಲಿ ಬಂದು ಕೂರ್ತಿದೆ. ಇನ್ನು ಗೇರ್ ಲಿವರ್ ಡಿಸೈನ್ ಅಂತೂ ತುಂಬ ಚೆನ್ನಾಗಿದೆ. ಇನ್ನು ಇದರಲ್ಲಿ ಮಾರ್ಕಿಂಗ್ಸ್ ಕೂಡ ಇದೆ, ಪಾರ್ಕಿಂಗ್, ರಿವರ್ಸ್, ನ್ಯೂಟ್ರಲ್, ಡ್ರೈವ್, ಮ್ಯಾನ್ಯುಯಲ್ ಇದೆ. ಆ್ಯಂಡ್ ಇಲ್ಲೊಂದು ಬಟನ್ ಇದೆ, ಅದನ್ನು ಪ್ರೆಸ್ ಮಾಡಿಕೊಂಡು ಗೇರ್ನ ಶಿಫ್ಟ್ ಮಾಡಬೇಕಾಗುತ್ತೆ. ಜೊತೆಗೆ ಹಿಲ್ ಡಿಸೆಂಟ್ ಕಂಟ್ರೋಲ್ ಇದೆ. ಆ್ಯಂಡ್ ಇದು ಟ್ರ್ಯಾಕ್ಷನ್ ಕಂಟ್ರೋಲ್, ISS ಅಂದರೆ ಐಡಲ್ ಸ್ಟಾರ್ಟ್ ಸ್ಟಾಪ್, ಫ್ಯೂಲ್ ಸೇವಿಂಗಿಗೆ. ಜೊತೆಗೆ ಪಾರ್ಕ್ ಅಸಿಸ್ಟ್ ಇದೆ, ಸೊ ಆಟೋಮೆಟಿಕ್ ಪಾರ್ಕ್ ಮಾಡ್ಬೋದು ಈ ಗಾಡಿನ. ಜೊತೆಗೆ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಡಿಫ್ರೆನ್ಷಿಯಲ್ ಲಾಕ್ ಬರುತ್ತೆ, ಅದನ್ನು ಆನ್ ಆಫ್ ಮಾಡೋದಕ್ಕೆ ಬಟನ್ ಇದೆ. ಆ್ಯಂಡ್ ಲೇನ್ ಕೀಪ್ ಅಸಿಸ್ಟ್ ಏನಿದೆ ಅದನ್ನು ಆನ್ ಆಫ್ ಮಾಡೋದಕ್ಕೂ ಬಟನ್ ಇದೆ. ಇನ್ನು ಇಲ್ಲಿ ಲೆಫ್ಟ್ ಸೈಡಲ್ಲಿರುವಂಥ ಈ 2 ಬಟನ್ಸ್ ಏನಿದೆ, ಹೀಟಿಂಗ್ನ ಆನ್ ಮಾಡೋದಕ್ಕೆ ಫ್ರಂಟ್ 2 ಸೀಟು, ಆ್ಯಂಡ್ ಸೆಂಟ್ರಲ್ ಇರೋದು ಡ್ರೈವರ್ ಸೀಟು ವೆಂಟಿಲೇಷನ್ ಆನ್ ಮಾಡೋದಕ್ಕೆ. ಜೊತೆಗೆ ಎಲೆಕ್ಟ್ರಾನಿಕ್ ಪಾರ್ಕಿಂಗ್ ಬ್ರೇಕ್ ಕೊಟ್ಟಿದ್ದಾರೆ, ಆಟೋ ಹೋಲ್ಡ್ ಇದೆ. ಆ್ಯಂಡ್ ಇಲ್ಲಿರುವಂಥ ಬಟನ್ ಏನಿದೆ, ಇದು ಟೆರೈನ್ ಮೋಡ್ನ ಸೆಲೆಕ್ಟ್ ಮಾಡೋದಕ್ಕೆ. ಈ ಗಾಡಿನಲ್ಲಿ 7 ಥರದ ಟೆರೈನ್ ಮೋಡ್ಸ್ ಬರುತ್ತೆ. ಇದನ್ನು ರೊಟೇಟ್ ಮಾಡಿ ಮೋಡ್ ಸೆಲೆಕ್ಟ್ ಮಾಡ್ಕೋಬೋದು. ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ಸ್ಪೋರ್ಟ್, ಎಕೋ, ರಾಕ್ ಅಂತ. ಅಲ್ಲಿ ಲೈಟ್ ಬರುತ್ತೆ, ಅಥವಾ ಇಲ್ಲಿ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಜೊತೆಗೆ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ಲು ಕೂಡ ತೋರಿಸುತ್ತೆ. ಅಬ್ಸರ್ವ್ ಮಾಡಿ, ಈಗ ರಾಕ್ ಮೋಡ್ ಸೆಲೆಕ್ಟ್ ಆಗಿದೆ. ನೆಕ್ಸ್ಟ್ ಎಕಾನಮಿ ಮೋಡ್, ಆಟೋ ಮೋಡ್, ಸ್ಪೋರ್ಟ್ ಮೋಡ್, ಸ್ನೋ ಮೋಡ್, ಮಡ್ ಮೋಡ್, ಸ್ಯಾಂಡ್ ಮೋಡ್. ಸೊ ಇಲ್ಲಿ ನಮಗೆ ನಾರ್ಮಲಾಗಿ ಸ್ಯಾಂಡ್ ಓಕೆ, ಬಟ್ ಸ್ನೋ ಮೋಡ್ ನಮ್ಮ ರೀಜನ್ಗೆ ಯೂಸ್ ಆಗಲ್ಲ. ಅದೆಲ್ಲ ಏನಿದ್ರು ಜಮ್ಮು ಕಾಶ್ಮೀರ ಆ ಸೈಡ್ ಹೋದಾಗ ಯೂಸ್ ಆಗುತ್ತೆ. ಇನ್ನು ಇದರಲ್ಲಿ ಹಿಲ್ ಡಿಸೆಂಟ್ ಕಂಟ್ರೋಲ್ ಜೊತೆಗೆ ಹಿಲ್ ಹೋಲ್ಡ್ ಅಸಿಸ್ಟ್ ಕೂಡ ಇದೆ. ಅಂದರೆ ನೋಡಿ, ಈ ಗುಡ್ಡ ಹತ್ತಿಸ್ಬೇಕಾದ್ರೆ ಅಕಸ್ಮಾತಾಗಿ ನಾನು ಗಾಡಿ ಸ್ಟಾಪ್ ಮಾಡಿದೆ ಅಂದರೆ ಬ್ರೇಕ್ ಪೆಡಲ್ ಮೇಲಿಂದ ಕಾಲು ರಿಮೂವ್ ಮಾಡಿದ್ರೆ ಒಂದು 3 ಸೆಕೆಂಡ್ ಗ್ಯಾಪ್ ಕೊಡುತ್ತೆ, ಆಕ್ಸಿಲೇಟರ್ ಪೆಡಲ್ ಮೇಲೆ ಕಾಲಿಟ್ಟು ಪ್ರೆಸ್ ಮಾಡೋವರೆಗೂ. ಸೊ ಗಾಡಿ ಹಿಂದಕ್ಕೆ ಮೂವ್ ಆಗೋದಿಲ್ಲ. ಈವನ್ ಅದು ಕೆಳಗೆ ಇಳಿಬೇಕಾದ್ರೂ ಅದೇ ರೀತಿ ಹೆಲ್ಪ್ ಆಗುತ್ತೆ. 2 ಕಪ್ ಹೋಲ್ಡರ್ಸ್ ಕೊಟ್ಟಿದ್ದಾರೆ. ಆರ್ಮ್ ರೆಸ್ಟ್ ಅಂತೂ ತುಂಬ ಚೆನ್ನಾಗಿದೆ. ಕೋ ಡ್ರೈವರ್ಗೆ ಸಪ್ರೇಟ್ ಇದೆ. ಕೋ ಡ್ರೈವರ್ದು ಸ್ವಲ್ಪ ಲೆಂತಿ ಆಗಿದೆ. ಅದನ್ನು ಓಪನ್ ಮಾಡೋಕ್ಕೆ ಇಲ್ಲೊಂದು ಬಟನ್ ಕೊಟ್ಟಿದ್ದಾರೆ, ಅದನ್ನು ಪ್ರೆಸ್ ಮಾಡಿಕೊಂಡು ಈ ರೀತಿ ಓಪನ್ ಮಾಡಬೇಕಾಗುತ್ತೆ. ಈವನ್ ಡ್ರೈವರ್ ಸೈಡ್ದು ಅಷ್ಟೇ ಈ ರೀತಿ ಓಪನ್ ಆಗುತ್ತೆ. ಸ್ಪೇಸ್ ಮಾತ್ರ ತುಂಬ ಚೆನ್ನಾಗಿದೆ, ಡೆಪ್ತ್ ಚೆನ್ನಾಗಿದೆ. ಆ್ಯಂಡ್ ಈವನ್ ಇದರಲ್ಲಿ ಕೂಲಿಂಗ್ ಆಪ್ಷನ್ ಇದೆ, ಇಲ್ಲೊಂದು ವೆಂಟ್ ಇದೆ. ಆ್ಯಂಡ್ ಈವನ್ ಅದಕ್ಕೆ ಬಟನ್ ಕೊಟ್ಟಿದ್ದಾರೆ, ಅದನ್ನು ಪ್ರೆಸ್ ಮಾಡಿದ್ರೆ ಗಾಳಿ ಬರುತ್ತೆ, ಅದನ್ನು ಪ್ರೆಸ್ ಮಾಡಿದ್ರೆ ಆಫ್ ಆಗುತ್ತೆ. ಅದಕ್ಕೆ ಕ್ಯಾಪ್ ಕೂಡ ಇದೆ, ಈ ರೀತಿ ಕ್ಲೋಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ ಸ್ಟೋರೇಜ್ ಸ್ಪೇಸ್ ಮಾತ್ರ. ಇನ್ನು ಗ್ಲೌ ಬಾಕ್ಸ್ ಆ್ಯಕ್ಚುಲಿ ಚಿಕ್ಕದಾಗಿದೆ, ಡಾಕ್ಯುಮೆಂಟ್ ಇಡೋದಕ್ಕೆ ಸಫಿಷಿಯೆಂಟ್ ಆಗಿದೆ. ಇನ್ನು ಕೋ ಡ್ರೈವರ್ಗೆ ಕೊಲಾಪ್ಸಬಲ್ ಗ್ರ್ಯಾಬ್ ಹ್ಯಾಂಡಲ್ ಕೊಟ್ಟಿದ್ದಾರೆ. ಜೊತೆಗೆ ಇಲ್ಲೂ ಕೂಡ ಒಂದು ಗ್ರ್ಯಾಬ್ ಹ್ಯಾಂಡಲ್ ಇದೆ. ಸೊ ಇದೇನಕ್ಕೆ ಅಂದರೆ ನಾರ್ಮಲಾಗಿ ಆಫ್ ರೋಡ್ಗೆ ಹೋದಾಗ ತುಂಬ ಯೂಸಿಗೆ ಬರುತ್ತೆ. ಸನ್ವೈಸರ್ನಲ್ಲಿ ವ್ಯಾನಿಟಿ ಮಿರರ್ ಇದೆ, ಜೊತೆಗೆ ಲೈಟ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಡ್ರೈವರ್ ಸೈಡ್ನಲ್ಲಿ ವ್ಯಾನಿಟಿ ಮಿರರ್ ಜೊತೆಗೆ ಲೈಟ್ ಇದೆ. ಇನ್ನು ಎಕ್ಸ್ಟೆಂಡ್ ಮಾಡೋಂಥ ಆಪ್ಷನ್ ಇದೆಯಾ, ಕೊಟ್ಟಿಲ್ಲ. ನೆಕ್ಸ್ಟ್ ಅಪ್ಡೇಟಲ್ಲಿ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಇದು ಆಟೋ ಡಿಮ್ಮಿಂಗ್, IRVM, ಆಟೋ ಆನ್ ಆಫ್ ಮಾಡ್ಬೋದು. ಜೊತೆಗೆ ಇಲ್ಲಿ ಕೆಲವು ಬಟನ್ಸ್ ಕೊಟ್ಟಿದ್ದಾರೆ. ಮೇಯ್ನಾಗಿ ಇಲ್ಲಿರುವಂಥದ್ದು ಕರ್ಟೈನ್ ಓಪನ್ ಮಾಡೋದಕ್ಕೆ. ಇದರಲ್ಲಿ ಪ್ಯಾನೋರಾಮಿಕ್ ಸನ್ರೂಫ್ ಬರೋದ್ರಿಂದ ಕರ್ಟೈನ್ ಓಪನ್ ಮಾಡೋದಕ್ಕೆ ಸಪ್ರೇಟ್ ಬಟನ್, ಮತ್ತು ಸನ್ರೂಫ್ ಓಪನ್ ಮಾಡೋದಕ್ಕೆ, ಗ್ಲಾಸ್ನ ಓಪನ್ ಮಾಡೋದಕ್ಕೆ ಸಪ್ರೇಟ್ ಬಟನ್ ಕೊಟ್ಟಿದ್ದಾರೆ. ಜೊತೆಗೆ ಟೈಲ್ ಗೇಟ್ ಓಪನ್ ಮಾಡೋದಕ್ಕೂ ಬಟನ್ ಇದೆ. ಇನ್ನು ಟೈಲ್ ಗೇಟಿಗೆ ಗೆಸ್ಚರ್ ಕಂಟ್ರೋಲ್ ಜೊತೆಗೆ ಬಟನ್ ಒತ್ತಿದ್ರೆ ಆಟೋಮೆಟಿಕ್ ಓಪನ್ ಆಗುತ್ತೆ. ಅದು ವರ್ಕ್ ಆಗಬೇಕೋ ಬೇಡವಾ ಪ್ರತಿಯೊಂದನ್ನು ಇಲ್ಲೇ ಸೆಲೆಕ್ಟ್ ಮಾಡ್ಕೋಬೋದು. ಟೈಲ್ ಗೇಟ್ ಮೋಡ್ ಸೆಲೆಕ್ಟರ್ ಇದು. ಇನ್ನು ಸನ್ರೂಫ್ನ ಸೈಜ್ ನೋಡಿ, ತುಂಬ ಚೆನ್ನಾಗಿದೆ. ನೋಡಿ ಎಷ್ಟು ಒಡ್ತಿಯಾಗಿದೆ ಅಂತ. ಸೊ ಮಲೆನಾಡು ಸೈಡ್ ಟ್ರಿಪ್ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಈ ಗಾಡಿನಲ್ಲಿ ಹೋದರೆ ಮಾತ್ರ ಒಳ್ಳೆ ಮಜಾ ಬರುತ್ತೆ. ಇನ್ನು ಫ್ರಂಟ್ ರೀಡಿಂಗ್ ಲ್ಯಾಂಪ್, ಕ್ಯಾಬಿನ್ ಲ್ಯಾಂಪ್ ಕೊಟ್ಟಿದ್ದಾರೆ LED-ನಲ್ಲಿ. ಅದು ಕೂಡ ಕ್ರಿಸ್ಟಲ್ ಡಿಸೈನ್ ಇದೆ ಅಂತ ಹೇಳಿದೆ, ತುಂಬ ಚೆನ್ನಾಗಿದೆ, ಚಿಕ್ಕದಾಗಿ ಕೊಟ್ಟಿದ್ದಾರೆ. ಇಲ್ಲಿ ಮೈಕ್ನ ಪ್ಲೇಸ್ಮೆಂಟ್ ಇದೆ. ಜೊತೆಗೆ ಫ್ರಂಟ್ 2 ಸೀಟ್ ಬೆಲ್ಟ್ನ ಹೈಟ್ ಅಡ್ಜಸ್ಟ್ ಮಾಡ್ಬೋದು. ಸೊ ಈ ಥರ ಆಪ್ಷನ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಸೊ ಡ್ರೈವ್ ಮಾಡಬೇಕಾದ್ರೆ ಕೆಲವೊಂದು ಸಲ ಸೀಟ್ ಬೆಲ್ಟ್ ಹೈಟ್ ಅಡ್ಜಸ್ಟ್ಮೆಂಟ್ ಆಪ್ಷನ್ ಇಲ್ಲ ಅಂದರೆ, ನಮ್ಮ ಹೈಟಿಗೆ ಸೆಟ್ ಆಗಿಲ್ಲ ಅಂದರೆ ಇದು ನಮ್ಮ ಕತ್ತತ್ರ ಕುಯ್ಯೋ ಚಾನ್ಸ್ ಇರುತ್ತೆ. ಸೊ ಈ ಥರ ಹೈಟ್ ಅಡ್ಜಸ್ಟ್ಮೆಂಟ್ ಆಪ್ಷನ್ ಇದ್ದರೆ ನಮಗೆ ತೊಂದರೆ ಆಗದೆ ಇರೋ ರೀತಿ ಕಂಫರ್ಟಬಲ್ ಆಗಿ ಡ್ರೈವ್ ಮಾಡ್ಬೋದು. ಆ್ಯಂಡ್ ಈವನ್ ಇಲ್ಲೇನೋ ಅಬ್ಸರ್ವ್ ಮಾಡಿದೆ, ಇದು ನೋಡಿರಲಿಲ್ಲ. ಸೊ ಇದು ಸನ್ ಗ್ಲಾಸ್ ಹೋಲ್ಡರ್ ಅಂದ್ಕೊತೀನಿ. ವಾವ್, ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಇನ್ನು MG ಗ್ಲಾಸ್ಟರ್ನಲ್ಲಿ ಬರುವಂಥ ಇಂಜಿನ್ ಆಪ್ಷನ್ ಆಲ್ರೆಡಿ ತಿಳಿಸಿದ್ದೀನಿ.
ಈ ಬ್ಲ್ಯಾಕ್ ಸ್ಟಾಮ್ನ ಆನ್ ರೋಡ್ ಪ್ರೈಸ್ ಅರೌಂಡ್ 51 ಲಕ್ಷ ಆಗುತ್ತೆ. ಇನ್ನೂ ಕಮ್ಮಿಗೆ ಸಿಗ್ಬೋದು, ಯಾಕಂದರೆ ಈಗ ಆಫರ್ಸ್ ನಡೀತಾ ಇದೆ. ಇನ್ನು ಫೈನಲ್ ಆಗಿ ಇದರಲ್ಲಿರುವಂಥ ಸೇಫ್ಟಿ ಫೀಚರ್ಸ್ ನೋಡೋದಾದರೆ 6 ಏರ್ ಬ್ಯಾಗ್ಸ್ ಬರುತ್ತೆ, ABS ವಿತ್ EBD ಇದೆ, ಎಲೆಕ್ಟ್ರೋಮ್ಯಾಗ್ನೆಟಿಕ್ ಡಿಫ್ರೆನ್ಷಿಯಲ್ ಲಾಕ್ ಬರುತ್ತೆ. ಸೊ ನೀವೇನಾದರೂ ರ್ಯಾಂಗ್ಲರ್ ರಿವ್ಯೂ ನೋಡಿದಿದ್ರೆ ಅದರಲ್ಲಿ ಡಿಫ್ರೆನ್ಷಿಯಲ್ ಲಾಕ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದೆ. ಸೊ ಅದೇ ರೀತಿ ಇದರಲ್ಲೂ ವರ್ಕ್ ಆಗುತ್ತೆ. ಬಟ್ ಇದರಲ್ಲಿ ನಿಮಗೆ 4 ವೀಲ್ ಡ್ರೈವ್ ಸೆಲೆಕ್ಟರ್ ಇಲ್ಲ, ಆಟೋಮೆಟಿಕ್ಕಾಗಿ ಅದೇ ಸೆಲೆಕ್ಟ್ ಆಗುತ್ತೆ. ಟೆರೈನ್ ಮೋಡ್ಸ್ ಏನು ಬರುತ್ತೆ 7 ಥರದ್ದು, ಅದನ್ನು ನೀವು ಸೆಲೆಕ್ಟ್ ಮಾಡಿದಾಗ ಆಟೋಮೆಟಿಕ್ಕಾಗಿ ಗಾಡಿ ಆ ಸಿಚುಯೇಷನ್ಗೆ ಬೇಕು ಅಂದರೆ ಆ 4 ವೀಲ್ ಡ್ರೈವ್ನ ಎಂಗೇಜ್ ಮಾಡ್ಕೊಳ್ಳುತ್ತೆ. ಜೊತೆಗೆ ಡಿಫ್ರೆನ್ಷಿಯಲ್ ಲಾಕ್ ಕೂಡ ಅವೈಲಬಲ್ ಇದೆ. ಹಾಗಾಗಿ ಎಂಥ ಕೆಸರು ಇರೋಂಥ ಸಿಚುಯೇಷನಲ್ಲಿ ಸಿಗಾಕೊಂತಂದ್ರೂ ಈಸಿಯಾಗಿ ಹೊರಗೆ ಬರುತ್ತೆ. ಇನ್ನು ಆಟೋ ಹೋಲ್ಡ್ ಇದೆ, ಇಲ್ಲಿ ಡಿಸೆಂಟ್ ಕಂಟ್ರೋಲ್ ಇದೆ, ಇಲ್ಲಿ ಹೋಲ್ಡ್ ಕಂಟ್ರೋಲ್ ಕೊಟ್ಟಿದ್ದಾರೆ, ಆ್ಯಂಡ್ ರೋಲ್ ಓವರ್ ಮಿಟಿಗೇಷನ್ ಆಗಿರ್ಬೋದು, ಮತ್ತು ಏಡಾಸ್ ಕೊಟ್ಟಿದ್ದಾರೆ. ಸೊ ಸೇಫ್ಟಿ ವೈಸ್ ಯಾವುದನ್ನು ಕಮ್ಮಿ ಮಾಡಿರಲ್ಲ, 30ಕ್ಕಿಂತ ಜಾಸ್ತಿ ಸೇಫ್ಟಿ ಫೀಚರ್ಸ್ ಕೂಡ ಆ್ಯಡ್ ಮಾಡಿದ್ದಾರೆ. ಇನ್ನು ಬೇಸಿಕ್ಕಾಗಿ ನಾನು ಪ್ರತಿಯೊಂದು ಕಾರಲ್ಲಿ ಹೇಳ್ತಾ ಇರ್ತೀನಿ, ಚೈಲ್ಡ್ ಸೇಫ್ಟಿ ಲಾಕ್ ಇದೆ, ಐಸೋಫಿಕ್ಸ್ ಚೈಲ್ಡ್ ಸೀಟ್ ಮೋಡ್ಸ್ ಬರುತ್ತೆ, ಸ್ಪೀಡ್ ಸೆನ್ಸಿಂಗ್ ಆಟೋ ಡೋರ್ ಲಾಕ್, ಇಂಪ್ಯಾಕ್ಟ್ ಸೆನ್ಸಿಂಗ್ ಆಟೋ ಡೋರ್ ಅನ್ಲಾಕ್, ಆಟೋ ಡಿಮಿಂಗ್, IRVM ಪ್ರತಿಯೊಂದೂ ಈಗ ಬರ್ತಿರುವಂಥ ಎಲ್ಲ ಕಾರ್ನಲ್ಲೂ ಕೊಡ್ತಾ ಇದ್ದಾರೆ. ಇನ್ನು ಗ್ಲಾಸ್ಟರ್ ಅಂತೂ ಫೈನಲ್ ಆಗಿ ನನಗೆ ತುಂಬ ಇಷ್ಟ ಆಯಿತು. ಮೈಲೇಜ್ ಫೈನಲ್ ಆಗಿ ಕೇಳ್ತೀರಾ, ಡಿಸ್ಪ್ಲೇನಲ್ಲಿ 5 ಕಿಲೋಮೀಟರ್ ತೋರಿಸ್ತಾ ಇದೆ, ಕಂಪ್ನಿಯವರು ಕ್ಲೈಮ್ ಮಾಡೋದು 10 ಕಿಲೋಮೀಟರ್. ಸೊ ನನ್ನ ಪ್ರಕಾರ ಒಂದು ಹೈವೇನಲ್ಲೆಲ್ಲ ಡ್ರೈವ್ ಮಾಡಿದ್ರೆ ನಿಯರ್ಲಿ ಒಂದು 6 to 7 ಬರ್ಬೋದು. ಇನ್ನೂ ಸ್ಮೂತ್ ಡ್ರೈವ್ ಮಾಡಿದ್ರೆ ಒಂದು 8 to 10 ಅಂತೂ 100% ಬರುತ್ತೆ. ಬಟ್ ನಾವೆಲ್ಲ ಹಾರ್ಶಾಗಿ ಡ್ರೈವ್ ಮಾಡಿದಾಗ ಮೈಲೇಜ್ ಡ್ರಾಪ್ ಆಗುತ್ತೆ. ಸೊ ಈ ಗ್ಲಾಸ್ಟರ್ ಬ್ಲ್ಯಾಕ್ ಸ್ಟಾಮ್ ನಿಮಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವೇನಾದರೂ ನಾರ್ಮಲ್ ಗ್ಲಾಸ್ಟರ್ ತೊಗೊತಾ ಇದ್ದೀರಾ ಅಂದರೆ ಫುಲ್ ಕ್ರೋಮ್ ಯೂಸ್ ಮಾಡಿರ್ತಾರೆ, ಸ್ವಲ್ಪ ಬಲ್ಕಿಯರಾಗಿ ಕಾಣುತ್ತೆ. ಇದು ಬಲ್ಕಿಯರ್ ಇಲ್ಲ ಅಂತ ಹೇಳ್ತಿಲ್ಲ, ಬಟ್ ಸ್ವಲ್ಪ ಹೈಲೈಟ್ ಆಗಿ ಕಾಣುತ್ತೆ ಆ ಗಾಡಿ ಈ ಗಾಡಿಗೆ ಕಂಪೇರ್ ಮಾಡಿದ್ರೆ. ಬಟ್ ಇದಂತೂ 100% ಮಾಫಿಯಾ ಕಾರೇ ಬಿಡಿ, ನನಗೂ ತುಂಬ ಇಷ್ಟ ಆಯಿತು. ಇಷ್ಟು MG ಗ್ಲಾಸ್ಟರ್ ಬ್ಲ್ಯಾಕ್ ಸ್ಟಾಮ್ನ ಬಗ್ಗೆ. ಸೊ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಜೊತೆಗೆ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಮಾಡಿ. ಮತ್ತು ಕಾರ್ಟೆಕ್ ಕನ್ನಡ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಅದನ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.